ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ ಲೆವೆನ್. ನಿಮ್ ಜೊತೆ ನಾನು ಹರೀಶ್ ನಾಗರಾಜು. ಶಕ್ತಿ ಸೌಧದ ಒಳಗೂ ಪ್ರತಿಧ್ವನಿಸುತ್ತೆ ಹಿಜಬ್ ಕೇಸರಿ. ಕಾಂಗ್ರೆಸ್ನ ಆರೋಪ, ಇನ್ನೊಬ್ಬರ ಪ್ರತ್ಯಾರೋಪ, ಇತ್ತ ಖಾದಿ ಹಂಗಾಮ, ಅತ್ತ ಕೋರ್ಟ್ ವಿಚಾರಣೆ, ಎಲ್ಲದರ ಸಂಗಮ ಇವತ್ತಿನ ಸದನ ಕದನ. ರಾಜ್ಯದಲ್ಲಿ ಹಿಜಬ್ ಕೇಸರಿ ವಿವಾದದ ಹಿನ್ನೆಲೆಯಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸಿ ಸದನಕ್ಕೆ ಹಾಜರಾದರು ಕಾಂಗ್ರೆಸ್ನವರು. ಕಪ್ಪು ಪಟ್ಟಿ ಧರಿಸಿ ಕಾಂಗ್ರೆಸ್ ಸದಸ್ಯರ ವಿರೋಧ, ಬ್ರೇಕಿಂಗ್ ನ್ಯೂಸ್. ತುಂಬಾ ಕಡೆ ಇವತ್ತಿನ ದಿನಕ್ಕೆ ರೆಡ್ ಫೇಮಸ್, ಆದರೆ ಈಗ ಇಲ್ಲಿ ಕಪ್ಪು. ಕಪ್ಪು ಪಟ್ಟಿ ಧರಿಸಿ ಕಾಂಗ್ರೆಸ್ ಸದಸ್ಯರು ಇದೀಗ ಅಧಿವೇಶನಕ್ಕೆ ಬರ್ತಿದ್ದಾರೆ, ಸದನಕ್ಕೆ ಹಾಜರಾಗಿದ್ದಾರೆ. ಕಾಂಗ್ರೆಸ್ನವರು ಕಪ್ಪು ಪಟ್ಟಿ ಧರಿಸಿ ಬರ್ತಿದ್ದಾರೆ. ಜಂಟಿ ಅಧಿವೇಶನ ಉದ್ದೇಶಿಸಿ ಗೆಹ್ಲೋಟ್ ಅವರ ಭಾಷಣ ಶುರುವಾಗುತ್ತೆ. ಕಪ್ಪು ಪಟ್ಟಿ ಧರಿಸಿ ಸದನಕ್ಕೆ ಹಾಜರಾಗಿದ್ದಾರೆ ಕಾಂಗ್ರೆಸ್ನವರು. ಹಿಜಬ್ ಕೇಸರಿ ವಿವಾದದ ಹಿನ್ನೆಲೆಯಲ್ಲಿ ಕಪ್ಪು ಪಟ್ಟಿ ಧರಿಸಿ ಹಾಜರಾಗಿದ್ದಾರೆ. ರಾಜ್ಯದಲ್ಲಿ ಹಿಜಬ್ ಕೇಸರಿ ವಿವಾದದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನವರು ಕಪ್ಪು ಪಟ್ಟಿ ಧರಿಸಿ ಇವತ್ತಿಂದ ಶುರುವಾಗುವ 10 ದಿನದ ಜಂಟಿ ಅಧಿವೇಶನಕ್ಕೆ ಬರ್ತಿದ್ದಾರೆ. ಎನಿ ಮೊಮೆಂಟ್, ಕೆಲವೇ ಕ್ಷಣದಲ್ಲಿ, ಎಕ್ಸಾಕ್ಟ್ಲಿ 11 ಗಂಟೆ ಅಧಿವೇಶನ ಶುರುವಾಗುತ್ತೆ. ಸದನವನ್ನ ಜಂಟಿ ಅಧಿವೇಶನ ಉದ್ದೇಶಿಸಿ ಮಾನ್ಯ ಘನತೆವೆತ್ತ ರಾಜ್ಯಪಾಲರು ಮಾತಾಡ್ತಿದ್ದಾರೆ. ಕರ್ನಾಟಕ ವಿಧಾನ ಮಂಡಲದ ಸನ್ಮಾನ್ಯ ಸದಸ್ಯರೇ, ನಮಸ್ಕಾರಗಳು. ರಾಜ್ಯಪಾಲನಾಗಿ ಕರ್ನಾಟಕದ ಜನತೆಗೆ ಸೇವೆ ಸಲ್ಲಿಸುವ ಅವಕಾಶ ಒದಗಿ ಬಂದಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಹಾಗೂ ಸಂತೋಷ ಎನಿಸುತ್ತಿದೆ. ನಾನು ರಾಜ್ಯ ವಿಧಾನಮಂಡಲದ ಜಂಟಿ ಅಧಿವೇಶನಕ್ಕೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. जैसा कि हम सभी जानते हैं कि पिछले वर्ष के दौरान दुनिया कोरोना और ओमिक्रॉन वायरस से उत्पन्न चुनौतियों का सामना कर रही थी. हम इस बीमारी को मिटाने के लिए ईमानदारी से प्रयास कर रहे हैं ताकि पूरी दुनिया में फैली यह महामारी जल्द ही समाप्त हो जाए. मेरी सरकार के द्वारा COVID-19 के प्रतिकूल प्रभावों को संभालने और कम करने के लिए अपने स्तर पर पूरी कोशिश की है. हमारी क्षमता और स्वास्थ्य के बुनियादी ढांचे को बढ़ाकर हमारे माननीय प्रधानमंत्री नरेंद्र मोदी जी की आत्मनिर्भर भारत की अवधारणा को प्रभावी ढंग से लागू करने के लिए इस संकट का सकारात्मक तरीके से उपयोग किया गया है. उल्लेखनीय है कि भारत 2 टीकों का उत्पादन करने के अलावा अन्य देशों को निर्यात करने में भी सफल रहा है. हम केंद्र सरकार के साथ मिलकर टीके को उत्तरोत्तर सभी तक पहुंचाने का काम कर रहे हैं. मैं और मेरी सरकार हमारे डॉक्टरों, नर्सों, पुलिस तथा सभी स्वास्थ्य और अग्रिम पंक्ति के कार्यकर्ताओं के प्रति आभार व्यक्त करते हैं, जिन्होंने महामारी के दौरान बिना किसी रुकावट के लगातार काम किया है. मैं ये साझा करना चाहूँगा कि COVID-19 महामारी के कारण उत्पन्न चुनौतियों और कठिनाइयों के बावजूद मेरी सरकार ने इसे सफलतापूर्वक प्रबंधित किया है. मेरी सरकार के द्वारा विभिन्न क्षेत्रों में जैसे कोविड वार रूम का प्रबंधन, टेलीमेडिसिन, संक्रमितों की पहचान करना और क्वारंटाइन ऑब्जर्वेशन को उन्नत तकनीक के साथ कुशलतापूर्वक प्रबंधित किया गया है और इसके परिणाम स्वरूप दुनिया के अन्य हिस्सों की तुलना में कर्नाटक में मृत्यु दर कम रही है. राज्य में COVID-19 की स्थिति शुरू होने के बाद से बीमारी के प्रभाव को
पर्याप्त रूप से प्रबंधित करने के लिए 5T टेस्टिंग, ट्रेसिंग, ट्रैकिंग, ट्रीटमेंट और टेक्नोलॉजी का उपयोग की रणनीति का पालन किया गया है। यह देश के लिए एक निदर्श रहा है और हमारे आईटी सक्षम कोविड-19 प्रबंधन के लिए भारत सरकार से राष्ट्रीय ई गवर्नेंस पुरस्कार भी प्राप्त हुआ है। राज्य में कोविड-19 टीका कार्यक्रम चलाया जा रहा है और ಇದು ಹೊಸ ಭಾರತ, ಇದರ ನಾಯಕ ಮೋದಿ. ಪ್ರಧಾನಿ ನಾಯಕತ್ವದಲ್ಲಿ ಅಭಿವೃದ್ಧಿಗೆ ಮಾತ್ರ ಸ್ಥಾನ, ಯಾವುದೇ ಓಲೈಕೆಗಳಿಗೆ ಅಲ್ಲ ಅಂತ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಮಾತು. ಬ್ರೇಕಿಂಗ್ ನ್ಯೂಸ್. ಈ ಮಾತನ್ನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ. ಯಾಕೆ ಅಂದರೆ ಕರ್ನಾಟಕದ ಹಿಜಬ್ ವಿವಾದದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುದ್ದಿವಾಹಿನಿಯ ಸಂದರ್ಶನ ಮಂದಿರದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಪ್ರತಿಕ್ರಿಯೆ ಇದು. ಮೇರಾ ತೋ ಬಹುತ್ ಸ್ಪಷ್ಟ ಮಾನನಾ ಹೈ, ಭಾರತ ಕಿ ವ್ಯವಸ್ಥಾ ಸಂವಿಧಾನ ಕೆ ಅನುರೂಪ ಚಲನಿ ಚಾಹಿಯೆ. ಹಮಾರಿ ವ್ಯಕ್ತಿಗತ ಆಸ್ಥಾ, ಹಮಾರೆ ವ್ಯಕ್ತಿಗತ ಸ್ವಯಂ ಕೆ ಅಧಿಕಾರ, ಹಮಾರಿ ಸ್ವಯಂ ಕಿ ಪಸಂದ ನಾಪಸಂದ हम देश के ऊपर लागू नहीं कर सकते, संस्थाओं के ऊपर लागू नहीं कर सकते. ये नहीं लागू कर सकते हैं. क्या मैं उत्तर प्रदेश के अंदर सभी कर्मचारियों को या सभी लोगों को ये बोल सकता हूं कि आप भी भगवा धारण करें? ये उनका विषय है, जो उनको धारण करना करें. लेकिन ड्रेस कोड स्कूलों में लागू होना चाहिए, स्कूल का विषय है, स्कूल के अनुशासन का विषय है. आर्मी में कोई ये कहेगा कि हम लोग जो है अपने अनुसार चलेंगे, फोर्स में कोई इस प्रकार की बात करेगा, कहां अनुशासन रह पाएगा? व्यक्तिगत आस्था आपकी अपनी जगह होगी, लेकिन जब संस्थाओं की बात होगी तो संस्था के नियम कानून को हमें मानना होगा, देश की व्यवस्था होगी, देश के संविधान को मानना होगा. ಬೆಂಗಳೂರಿನ ವಿದ್ಯಾಸಾಗರ್ ಶಾಲೆ ತರಗತಿಗಳು ಶುರುವಾಯಿತು. ಮೊನ್ನೆಯಷ್ಟೇ ಈ ಹಿಜಬ್ ವಿವಾದದಲ್ಲಿ ಶಾಲೆ ಹೆಸರು ಭಾರಿ ದೊಡ್ಡ ಸದ್ದು ಮಾಡಿತ್ತು ಮತ್ತು ವಿವಾದ ಕೂಡ ಆಗಿತ್ತು. ಇವತ್ತು ತರಗತಿಗಳಿಗೆ ಎಸಿ ಭೇಟಿ ಕೊಟ್ಟರು, ಪರಿಶೀಲನೆ ನಡೆಸಿದ್ರು. ಈ ಬಗ್ಗೆ ಪ್ರಿನ್ಸಿಪಾಲ್ ಕೂಡ ಮಾತಾಡಿದ್ರು, ಶಿವಕುಮಾರ್ ಅಂತ ಅವರ ಹೆಸರು. ಶಾಲೆ ಶುರುವಾಗಿದೆ, ಎಲ್ಲ ಮಕ್ಕಳು ಬಂದಿದ್ದಾರೆ, ಪೋಷಕರು ಕೂಡ ಕೋಪರೇಟ್ ಮಾಡ್ತಿದ್ದಾರೆ. ಪೋಷಕರು ಯಾರೂ ಕೂಡ ಗಲಾಟೆ ಮಾಡಿಲ್ಲ ಅಂದರು. ಮಕ್ಕಳೇ ಸ್ವಯಂಪ್ರೇರಿತರಾಗಿ ಹಿಜಬ್ಬನ್ನು ವಿಶೇಷ ಕೊಠಡಿಯಲ್ಲಿ ತೆಗಿತಾ ಇದ್ದಾರೆ. ಈ ಹಿಂದೆ ಕೂಡ ಮಕ್ಕಳು ಬುರ್ಕಾ ಹಿಜಬ್ಬನ್ನು ಹಾಕ್ಕೊಂಡು ಶಾಲೆಗೆ ಬರ್ತಿದ್ರು, ವಿಶೇಷ ಕೊಠಡಿಯಲ್ಲಿ ಬುರ್ಕಾ ಹಿಜಬ್ ಸ್ಕಾರ್ಫ್ ಅನ್ನು ತೆಗಿತಾ ಇದ್ರು. ಶಾಲೆ ಬಿಡಬೇಕಾದ್ರೆ ಮತ್ತೆ ಹಾಕ್ಕೊಂಡು ಹೋಗ್ತಾ ಇದ್ರು, ಈಗ ಕೂಡ ಅದನ್ನೇ ಪಾಲನೆ ಮಾಡ್ತಿದ್ದಾರೆ ಅಂದರು. ಶಾಲೆ ಹತ್ರ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಮಾಡಿದ್ದಾರೆ. ನಮ್ಮ ಶಾಲೆ ಆರಂಭ ಆಗಿದೆ, ಯಾವ ಮಕ್ಕಳಿಂದ ಯಾವ ಎಲ್ಲ ಮಕ್ಕಳು ಕೂಡ ಬಂದಿದ್ದಾರೆ. ಆಮೇಲೆ ಯಾವ ಪೇರೆಂಟ್ಸಿಂದನೂ ಕೂಡ ನಮಗೇನು ತೊಂದರೆ ಇಲ್ಲ. ನಾನು ಡೇ ಒನ್ನಿಂದನೂ ಹೇಳಿದ್ದೀನಿ, ಪೇರೆಂಟ್ಸ್ಗಳು ಯಾರೂ ನಮಗೆ ತೊಂದರೆ ಕೊಡ್ತಾ ಇಲ್ಲ, ಅವ್ರು ಯಾರೂ ಗಲಾಟೆ ಕೂಡ ಮಾಡಿಲ್ಲ. ಆಯಿತಾ, ಒಳ್ಳೆ ಪೇರೆಂಟ್ಸ್ ಇದ್ದಾರೆ, ಕೋಆಪ್ರೇಟ್ ಮಾಡ್ತಾ ಇದ್ದಾರೆ, ಶಾಂತಿಯುತವಾಗಿ ನಡೀತಾ ಇದೆ, ಇವತ್ತು ಪೀಸ್ಫುಲ್ಲಾಗಿ ನಡೀತಾ ಇದೆ, ಏನೂ ತೊಂದರೆ ಇಲ್ಲ, ಎಲ್ಲ ಮಕ್ಕಳು ಬರ್ತಾ ಇದ್ದಾರೆ. ಹೌದಾಯ್ತಾ, ಅವರು ನಾವು ಹೇಳಿದ ಮಾತನ್ನು ಕೇಳ್ತಾ ಇದ್ದಾರೆ ಮಕ್ಕಳು. ಮಕ್ಕಳು ಯಾರೂ ಅರೋಗ್ಯಂಟ್ ಇಲ್ಲ. ಇಲ್ಲ ಇಲ್ಲ ಮೇಡಮ್, ಇಲ್ಲ, ಅವರೇ ವಾಲಂಟ್ರಿಯಾಗಿ ತೆಗಿತಾರೆ, ಅವರೇ ವಾಲಂಟ್ರಿಯಾಗಿ ತೆಗೆದು ಒಳಗಡೆ ಎಂಟ್ರಿ ಆದ ತಕ್ಷಣವೇ ವಾಲಂಟ್ರಿಯಾಗಿ ತೆಗಿತಾರೆ, ಇಲ್ಲ ಒಂದು ರೂಮಿಗೆ ಹೋಗ್ತಾರೆ. ಈಗ ನೀವು ಅಂದ್ಕೋಬಹುದು ಗೇಟಿಂದ ಒಳಗಡೆ ಬಿಡ್ತಾ ಇದ್ದಾರೆ ಅಂತ, ಬಟ್ ಗೇಟಿಂದ ಒಳಗಡೆ ಅಂದರೆ ಒಂದು ರೂಮ್ ಇದೆ ಅವರಿಗೆ, ಆ ರೂಮಲ್ಲಿ ಹೋಗಿ ಅವರು ರಿಮೂವ್ ಮಾಡಿಬಿಟ್ಟು ನೆಕ್ಸ್ಟ್ ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದಾರೆ. ಹೌದೌದೌದು. ಇಲ್ಲ ಬಂದಿಲ್ಲ ಮೇಡಮ್, ಅವ್ರು ರಜ್ದಲ್ಲಿದ್ದಾರೆ. ಒನ್ ವೀಕ್ ರಜ್ದಲ್ಲಿರ್ತಾರೆ. ಇಲ್ಲ, ನಾವೇನೂ ಸೂಚನೆ ಕೊಟ್ಟಿಲ್ಲ, ಅವ್ರು ಸ್ವಲ್ಪ ಇದೆಲ್ಲ ಆಯ್ತಲ್ಲ ಒಂದು ಶಾಕಲ್ಲಿ ಇರ್ತಾರೆ, ನಾವು ಅವ್ರಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ ಬನ್ನಿ ಅಂತೇಳಿ, ಅದಕ್ಕೋಸ್ಕರ ಅವರು ರಜೆ ತೊಗೊಂಡು ಮನೆ ಬಂದರು. ಇಲ್ಲ ಸರ್, ಮುಂಚೆಯಿಂದನೂ ನಾವು ಯಾರಿಗೂ ಇಲ್ಲಿ ಒಂದು ಕ್ಯಾಸ್ಟು, ಕ್ರೀಡು ಅಥವಾ ನೀವು ಹಿಂದೂ ಮುಸ್ಲಿಮು ಆ ಥರ ಭೇದ ಭಾವ ನಾವು ಮಾಡಿಲ್ಲ, ಮಾಡೋದೂ ಇಲ್ಲ, ಇದುವರೆಗೂ ಮಾಡಿಲ್ಲ. ಆ ವಿಚಾರವಾಗಿ 22 ವರ್ಷದಿಂದ ಒಂದು ಸಮಸ್ಯೆ ಕೂಡ ನಮಗೆ ಬಂದಿಲ್ಲ. ಇವತ್ತು ಈ ಅದು ಅವ್ರು ಏನು ಮಾಡ್ತಾಯಿದ್ರು, ಬುರ್ಕಾ ಹಾಕೊಂಬರ್ತಾಯಿದ್ರು, ಬುರ್ಕಾ ರಿಮೂವ್ ಮಾಡ್ತಾಯಿದ್ರು, ಸೀದಾ ಕ್ಲಾಸಲ್ಲಿ ಕೂರ್ತಾಯಿದ್ರು, ಒಂದು 5-10 ನಿಮಿಷ ಬೇಗ ಬಿಡ್ತಾಯಿದ್ವಿ, ಮತ್ತೆ ಬುರ್ಕಾ ಹಾಕೊಂತಾಯಿದ್ರು, ಮನೆಗೆ ಹೋಗ್ತಾಯಿದ್ರು, ಸೇಫ್ ಆಗಿದ್ರು, ಏನೂ ತೊಂದರೆ ಇಲ್ಲ ಯಾವ ಮಕ್ಕಳಿಗೆ. ಇವತ್ತಿಂದ ಹೈಸ್ಕೂಲ್ಗಳು ಶುರುವಾಯಿತು.
ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟರು ಶಿಕ್ಷಣ ಸಚಿವ ಬಿ ಸಿ ನಾಗೇಶ್ ಅವರು. ಎಲ್ಲ ಹೈಸ್ಕೂಲ್ಗಳು ಕೂಡ ಶುರುವಾಗಿ ಶಾಂತಿಯುತವಾಗಿ ನಡೀತಾ ಇದೆ. ಮುಖ್ಯ ನ್ಯಾಯಾಧೀಶರ ಆದೇಶದಂತೆ ಎಲ್ಲ ಶಾಲೆಗಳು ಕೂಡ ಶುರುವಾಗಿದೆ. ಆದಷ್ಟು ಬೇಗ ಪಿ ಯು ಡಿಗ್ರಿ ಪ್ರಾರಂಭ ಆಗುತ್ತೆ ಎಂದರು ಬಿ ಸಿ ನಾಗೇಶ್ ಅವರು. ಎಲ್ಲ ಹೈಸ್ಕೂಲ್ಗಳು ಶುರುವಾಗಿದೆ, ಶಾಂತಿಯುತವಾಗಿ ನಡೀತಾ ಇದೆ. ಸನ್ಮಾನ್ಯ ಮುಖ್ಯ ನ್ಯಾಯಾಧೀಶರು ಏನು ಹೇಳಿದಾರೋ ಅದೇ ಬೇಸಿಸ್ ಮೇಲೆ ಎಲ್ಲ ಶಾಲೆಗಳು ಓಪನ್ ಆಗಿದೆ. ಮುಂದಿನ ದಿನಗಳಲ್ಲಿ ಪಿ ಯು ಮತ್ತು ಡಿಗ್ರಿ ಕಾಲೇಜ್ಗಳು ಸಹಿತ ಓಪನ್ ಆಗುತ್ತೆ. ಎಲ್ಲ ಹೈಸ್ಕೂಲ್ಗಳು ಶುರುವಾಗಿದೆ, ಶಾಂತಿಯುತವಾಗಿ ನಡೀತಾ ಇದೆ. ಸನ್ಮಾನ್ಯ ಮುಖ್ಯ ನ್ಯಾಯಾಧೀಶರು ಏನು ಹೇಳಿದಾರೋ ಅದೇ ಬೇಸಿಸ್ ಮೇಲೆ ಎಲ್ಲ ಶಾಲೆಗಳು ಓಪನ್ ಆಗಿದೆ. ಮುಂದಿನ ದಿನಗಳಲ್ಲಿ ಪಿ ಯು ಮತ್ತು ಡಿಗ್ರಿ ಕಾಲೇಜ್ಗಳು ಸಹಿತ ಓಪನ್ ಆಗುತ್ತೆ. ಉಡುಪಿ ಕಾಲೇಜಲ್ಲಿ ಹಿಜಾಬ್ ವಿವಾದದ ಪ್ರಕರಣ. 6 ವಿದ್ಯಾರ್ಥಿನಿಯರಿಂದ ನಮಗೆ ಕ್ಲಾಸ್ ಮಿಸ್ ಆಗಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು ದ್ವಿತೀಯ ಪಿ ಯು ಓದ್ತಿರುವಂತಹ ವಿದ್ಯಾರ್ಥಿನಿ. ಬ್ರೇಕಿಂಗ್ ನ್ಯೂಸ್. ನಮಗೆ ಗೊತ್ತಿರೋ ಹಾಗೆ 6 ಜನ ವಿದ್ಯಾರ್ಥಿನಿಯರು ಹಿಜಾಬ್ ಧ್ವನಿ ಎತ್ತಿದ್ರು. ಇದೀಗ ರಾಜ್ಯ ದೇಶದಾದ್ಯಂತ ಸುದ್ದಿ ಆಗ್ತಾ ಇದೆ. ಅದೇ ಶಾಲೆಯ ಸಹಪಾಠಿ ಹೈಸ್ಕೂಲ್ ವಿದ್ಯಾರ್ಥಿನಿ ಪಿ ಯು ವಿದ್ಯಾರ್ಥಿನಿ ಇದೀಗ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ನಾನು ಹೈಸ್ಕೂಲಿಂದ ಪಿ ಯು ಸಿ ತನಕ ಇಲ್ಲೇ ಕಲಿತಾ ಇದ್ದೀನಿ. 6 ವಿದ್ಯಾರ್ಥಿನಿಯರು ಮೊದಲು ಕೂಡ ಗಲಾಟೆ ಮಾಡಿದರು, ಬ್ಯಾರಿ ಉರ್ದು ಭಾಷೆಗೆ ಒತ್ತಾಯಿಸ್ತಾ ಇದ್ದರು. ಆ ವಿದ್ಯಾರ್ಥಿನಿಯರು ನಮ್ಮ ಜೊತೆ ಜಗಳ ಆಡ್ತಿದ್ರು, ಕುಂಕುಮ ಬಳೆ ತೆಗೀರಿ ಅಂತಿದ್ರು, ಜಗಳಕ್ಕೆ ಬರ್ತಿದ್ರು. ಕಾಲೇಜಿನ ಪಿ ಯು ವಿದ್ಯಾರ್ಥಿನಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನನ್ನ ಸಹೋದ್ಯೋಗಿ ಪರೀಕ್ಷೆ ಸೇಟ್ ಆ ವಿದ್ಯಾರ್ಥಿನಿಯ ಮಾತಾಡಿಸಿದ್ದಾರೆ. ಹಾಗೇನು ಮಾತಾಡಿದ್ರು ಬನ್ನಿ ನೋಡೋಣ. ಇದೇ ಕಾಲೇಜಿನಲ್ಲಿ ಹೈಸ್ಕೂಲಿಂದ ಪಿ ಯು ಸಿವರೆಗೆ ಕಲಿತಂಥ ಒಂದು ವಿದ್ಯಾರ್ಥಿನಿ ಇದ್ದಾಳೆ. ಅವಳಿಗೂ ಈಗ ತರಗತಿಗೆ ಬೇಗ ಆರಂಭ ಮಾಡಬೇಕು ಅನ್ನುವಂಥ ಮನವಿ ಕೊಡ್ಲಿಕ್ಕೆ ಬಂದಿದ್ದಾರೆ. ಏನು ಮನವಿ ಅವರದು, ಏನು ಡಿಮ್ಯಾಂಡ್ ಇದೆ ಅಂತ ಕೇಳೋಣ. ಈಗ ನಿಮ್ದು ಏನು ಮನವಿ ಅಂತ ಕೊಡ್ಲಿಕ್ಕೆ ಬಂದಿದ್ದೀರಾ, ಏನು ಆಗ್ರಹ ಅಂತ? ನಾವು ಆದಷ್ಟು ಬೇಗ ಕಾಲೇಜೆಲ್ಲ ಶುರು ಮಾಡಬೇಕಂತ ಮೆಮೊ ಕೊಡ್ಲಿಕ್ಕೆ ಅಂತ ಬಂದದ್ದು. ಅಂದರೆ ಏನು ಹಿಜಾಬ್ ವಿಷಯದಲ್ಲಿ ಮಾಡಬೇಕು ಬೇಗ ಮಾಡಬೇಕು ಅಂತ ಏನು ಸಮಸ್ಯೆ ಆಗಿದೆ? ಸಮಸ್ಯೆ ಇಷ್ಟವರೆಗೆ ಎಂತ ಸೇರಲಿಲ್ಲ. ನವೆಂಬರ್ ಡಿಸೆಂಬರಿಂದ ಇದೆಲ್ಲ ಶುರುವಾದದ್ದು. ಇವರು ನವೆಂಬರ್ ಡಿಸೆಂಬರ್ ಇಂದ ಬಂದು ರ್ಯಾಶ್ ಎಲ್ಲ ಬಿಹೇವ್ ಮಾಡ್ತಿದ್ದಾರೆ. ನಮ್ಮ ಜೊತೆ ರ್ಯಾಶ್ ಬಿಹೇವ್ ಮಾಡಿದ್ದಾರೆ, ಲೆಕ್ಚರರ್ಸ್ ಜೊತೆ ರ್ಯಾಶ್ ಬಿಹೇವ್ ಮಾಡಿದ್ದಾರೆ. ಇಷ್ಟವರೆಗೆ ಎಲ್ಲ ಸೀನಿಯರ್ಸ್ ಸಹ ಜೂನಿಯರ್ಸ್ ಸಹ ಇದ್ರು ಮುಸ್ಲಿಮ್ಸ್ ಅವರು, ಈ ತರ ಇವರ ತರ ಯಾರು ಸಹ ಬಿಹೇವ್ ಮಾಡ್ಲಿಲ್ಲ. ಸಡನ್ ಆಗಿ ಯಾಕೆ ಅಂತ, ಅವರ ಬಿಹೇವಿಯರ್ ಯಾಕೆ ಸಡನ್ ಆಯ್ತು ಅಂತ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಸಿ ಎಫ್ ಐ ಜಾಯ್ನ್ ಆಗಿದಾರಂತ ಬಂತು. ಅದಾದ ನಂತರ ಇವರು ಫುಲ್ ನಮ್ಮ ಜೊತೆ ಸಹ ನಮ್ಗೆ ಹೇಳಿದ್ರು. ನಾವು ಇದೆಲ್ಲ ಯಾಕೆ ಬೇಕು ನಿಮ್ಗೆ ಅಂತ ಕೇಳಿದಾಗ ನನ್ನ ಫ್ರೆಂಡ್ಸ್ ಜೊತೆ ಫಸ್ಟ್ಗೆ ಫಸ್ಟ್ 4 ಡೇಸ್ ಹೌದು ಇವರಿಗೆಲ್ಲ ಬೇಡಿತ್ತು ಅಂತ ಹೇಳಿದವಳು. ಈಗ ಹೋಗಿ ಅವರೊಟ್ಟಿಗೆ ಜಾಯ್ನ್ ಆಗಿ ನಂಗೆ ಬಂದು ಹೇಳ್ತಾಳೆ, ನೀವು ಕುಂಕುಮ ಹಾಕುದು ಬಿಡಿ, ಬಳೆ ಹಾಕುದು ಬಿಡಿ, ನಾವು ಹಿಜಾಬ್ ಬುರ್ಕ ಹಾಕುದು ಬಿಡ್ತೇವೆ ಅಂತ ನಂಗೆ ಬಂದು ಹೇಳಿದಾಳೆ ಅವಳು. ತರಗತಿಯಲ್ಲ ಹಿಜಾಬ್ ಹಾಕಿ ಮೊದಲು ಹಾಕ್ತಿದ್ವಿ, ಈಗ ಆಕೆಗೆ ಫೋರ್ಸ್ ಮೇಲೆ ತೆಗ್ದಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾರೆ ಅವಳು. ಎಲ್ಲ ಸುಳ್ಳು ಆರೋಪ. ನಾವು ಇದ್ದೇವೆ, ನಾವು ಇಷ್ಟು ವರ್ಷದಿಂದ ಇಲ್ಲಿ ಈ ಕ್ಯಾಂಪಸ್ ಅಲ್ಲಿ ಇದ್ದೇವೆ. ನಾವು ಆ ತರ ನ್ಯೂಸ್ ಸಹ ಕೇಳಲಿಲ್ಲ, ನೋಡಿದ್ದು ಸಹ ಇಲ್ಲ, ಯಾರು ಸಹ ಹಾಕುದು ಸಹ ಇಲ್ಲ. ಹಿರಿಯರೆಲ್ಲ ಹಾಕ್ತಿದ್ರು ಅಂತ ಹೇಳ್ತಾರಪ್ಪ. ಯಾರು ಸಹ ಹಾಕ್ಲಿಲ್ಲ. ನಮ್ಮ ಸೀನಿಯರ್ಸ್ ಅವರು ನಮ್ಗೆ ಸಪೋರ್ಟಿಗೆ ಇದ್ದಾರೆ, ಯಾರು ಸಹ ಹಾಕ್ಲಿಲ್ಲ. ಹಾಕಿದವರದ್ದು ಫೋಟೋ ಎಲ್ಲ ಇದ್ರೆ ತೋರಿಸಿ ಬಂದು. ಫೋಟೋ ಉಂಟು ಕ್ಲಾಸ್ ಅಲ್ಲಿ ತೆಗ್ದಿದ್ದೇವೆ ಅಂತೇಳಿ. ಕ್ಲಾಸ್ ಅಲ್ಲಿ ಹಾಕಿ ತೆಗ್ದಿದ್ದಾರೆ ಇರ್ಬೋದು, ಆದ್ರೆ ಹಾಕಿ ಕ್ಲಾಸ್ ಕೇಳುವಾಗೆ ಇಲ್ಲಿ ಎಲ್ಲ ಎಂತ ರೂಲ್ಸ್ ಇಲ್ಲ. ಈಗ 6 ಜನರಿಂದ ತುಂಬಾ ಹಾಳಾಗಿದಲ್ಲ ತರಗತಿ ಎಲ್ಲ, ಸುಮಾರು ಎಷ್ಟು ಆಗಿದೆ, ಸೊ ಏನ್ ಹೇಳ್ತಿ? ಹೇಳುದೆಂತ ಹೇಳುದು ಆಗಿದಲ್ಲ. ಈಗ ಇದು ತರಗತಿನಿಯ ವಿದ್ಯಾರ್ಥಿನಿಯ ಒಂದು ಆಕ್ರೋಶ. ಸೊ ಆದಷ್ಟು ಬೇಗ ತರಗತಿ ಸ್ಟಾರ್ಟ್ ಆಗಬೇಕು. 6 ಮಂದಿಯಿಂದ ನಮ್ಮ ಶಿಕ್ಷಣಾಭ್ಯಾಸ ಹಾಳಾಗ್ತಾ ಇದೆ, ಆದಷ್ಟು ಬೇಗ ತರಗತಿ ಆಗಬೇಕು. ಈಗ ಇಷ್ಟು ಟೈಮ್ ಇಲ್ಲ ಇದ್ದದ್ದು ದಿಢೀರಾಗಿ ಒಂದು ಪ್ರತಿಭಟನೆ ಮೂಲಕ ಒಂದು ಹಕ್ಕು ಮಾಡ್ತಿದ್ದಾರೆ. ನಾವು ಮೊದಲಿಂದ ಇದ್ವಿ, 8ನೇ ಕ್ಲಾಸಿಂದ ಇದ್ವಿ, ಇಷ್ಟವರೆಗೆ ಯಾರು ಕೂಡ ಹಿಜಾಬ್ ಹಾಕಿಲ್ಲ ಅನ್ನುವಂಥದ್ದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಪರೀಕ್ಷೆ ನ್ಯೂಸ್ ಅಟಿಂಗ್ ಕಂಡ ಉಡುಪಿ. ಕಲಬುರಗಿ ಹಾಗೂ ಯಾದಗಿರಿಯಲ್ಲಿ ಉರ್ದು ಶಾಲೆಗಳಲ್ಲಿ ಮಕ್ಕಳು ಹಿಜಾಬ್ ಧರಿಸ್ಕೊಂಡ್ ಬಂದರು. ಕಲಬುರಗಿ ನಗರದ ಹಳೆ ಜೇವರ್ಗಿ ರಸ್ತೆಯಲ್ಲಿ ಒಂದು ಉರ್ದು ಪ್ರೌಢಶಾಲೆ ಇದೆ. ಮಕ್ಕಳು ಹಿಜಾಬ್ ಧರಿಸಿ ಬಂದರು, ಶಾಲೆಯಲ್ಲಿ ಕೂತಿದ್ರು. ಇನ್ನು ಯಾದಗಿರಿ ಕನಕ ಸರ್ಕಲ್ ಹತ್ತಿರ ಒಂದು ಉರ್ದು ಹೈಸ್ಕೂಲ್ ಇದೆ. ಮಕ್ಕಳು ಕೂಡ ಅಲ್ಲಿ ಹಿಜಾಬ್ ಧರಿಸ್ಕೊಂಡು ಶಾಲೆಗೆ ಬಂದರು. ನ್ಯೂಸ್ ಏಟಿಂಗ್ ಕನ್ನಡ ವರದಿ ಮಾಡ್ತಾ ಇದ್ದಾಗೆ ಅಧಿಕಾರಿಗಳು ಶಾಲೆಗೆ ಬಂದು ಪರಿಶೀಲನೆ ಕೂಡ ನಡೆಸಿದ್ದಾರೆ, ಹಿಜಾಬ್ ಅನ್ನು ತಗ್ಸಿದ್ರು. ಹೈಕೋರ್ಟ್ ಸೂಚನೆ ಪಾಲಿಸಬೇಕು ಅಂತ ಮನವೊಲಿಸಿದ್ರು. ಕಲಬುರಗಿ ಮತ್ತು ಯಾದಗಿರಿ ಉರ್ದು ಶಾಲೆ ನೋಡ್ತಾ ಇದ್ದೀರಾ, ಹಿಜಾಬ್ ಧರಿಸ್ಕೊಂಡು ಬಂದಿದ್ರು. ಅವರದೇ ಹೆಚ್ಚು ಸಂಖ್ಯೆಯಲ್ಲಿ ಅಫ್ಕೋರ್ಸ್ ಉರ್ದು ಶಾಲೆ ಮೇಲೆ ಅವರೇ ಇರ್ತಾರೆ, ಓದ್ತಿರ್ತಾರೆ ಇಲ್ಲ ಅಂತಲ್ಲ ಆ ಸಮುದಾಯದವರು. ಆದರೆ ಹೈಕೋರ್ಟ್ ಆದೇಶ ಪಾಲಿಸಬೇಕಲ್ಲ, ಸೊ ಹಾಗಾಗಿ ಅಧಿಕಾರಿಗಳು ಬಂದರು. ನ್ಯೂಸ್ ಏಟಿಂಗ್ ಕನ್ನಡ ವರದಿ ಪ್ರಸಾರ ಮಾಡ್ತು, ಇದನ್ನು ನೋಡ್ತಿದ್ದಾಗೆ ಅಧಿಕಾರಿಗಳು ಎಚ್ಚೆತ್ಕೊಂಡ್ರು. ಬಿಕಾಸ್ ಹೈಕೋರ್ಟ್ ಆದೇಶ ಅದು, ಎರಡು ದೃಶ್ಯ ತೋರಿಸ್ತಾ ಇದ್ವಿ, ಹಿಜಾಬ್ ಹಾಕಿದಾಗ ಮತ್ತು ಹಿಜಾಬನ್ನು ತೆಗೆಸಿದ ಮೇಲೆ. ಹೈಕೋರ್ಟ್ ಆದೇಶ ಇರೋದ್ರಿಂದ ಅಧಿಕಾರಿಗಳು ಬಂದು ಅವ್ರು ಮನವೊಲಿಸಿದ್ರು, ಇದು ಹೈಕೋರ್ಟ್ ಆದೇಶ ಇದೆ ಹಾಗಾಗಿ ತೆಗೀರಿ ಈಗ. Thank you.
ಎರಡು ದೃಶ್ಯ ಅಟ್ ಎ ಟೈಮ್ ತೋರಿಸ್ತಾ ಇದ್ದೀವಿ. ನಾನಾಗಲೇ ಮೆನ್ಷನ್ ಮಾಡಿದಾಗ ಇನ್ನೊಂದ್ಸರಿ ನಿಮ್ ಗಮನಕ್ಕೆ, ಹಿಜಾಬ್ ಹಾಕೊಂಡ್ ಕೂತಿದ್ರು, ನ್ಯೂಸ್ ಸೆಟ್ಟಿಂಗ್ ಕಡೆದು ವರದಿ ಪ್ರಸಾರ ಆಯಿತು. ಬಿಕಾಸ್ ಹೈಕೋರ್ಟ್ ಆದೇಶ, ಅದು ಸೂಚನೆ, ಅದು ಎಲ್ಲರಿಗೂ ಅನ್ವಯ ಆಗಬೇಕು. ಸೊ ಹಾಗಾಗಿ ಅಧಿಕಾರಿಗಳು ನ್ಯೂಸ್ ಸೆಟ್ಟಿಂಗ್ ಕಂಡು ವರದಿ ಪ್ರಸಾರ ಆಗ್ತಿದ್ದಾಗ ಇಮಿಡಿಯೇಟ್ ಆಗಿ ಹೋದರು, ಅಲ್ಲಿ ಅವ್ರಿಗೆ ತಿಳಿಸಿ ಹೇಳಿದ್ರು. ಹಾಗಾಗಿ ನಂತರ ಹಿಜಾಬನ್ನು ತೆಗೆದ್ರು. ಸೊ ಎರಡು ದೃಶ್ಯ ಹಾಕೊಂಡು ಬಂದಾಗ ನ್ಯೂಸ್ ಸೆಟ್ಟಿಂಗ್ ವರದಿ ಪ್ರಸಾರ ಆದಾಗ, ತದನಂತರ ಅಧಿಕಾರಿಗಳು ಹೋದಾಗ ಹಿಜಾಬ್ ತೆಗೆಸಿದಾಗ, ಎರಡು ದೃಶ್ಯ ಪ್ಲೇ ಮಾಡ್ತಿದ್ರು. ಎಲ್ಲರೂ ಕರೆಕ್ಟ್ ಆಗಿ ಸ್ಕೂಲ್ಗೆ ತಯಾರಿ ಬರ್ಬೇಕಲ್ಲ. ಸ್ಕೂಲ್ ಬರುವಾಗ ನೀವು ಬೇರೆ ಅದ ಹಾಕೊಂಡ್ಬಂದ್ರೆ ನೋ ಪ್ರಾಬ್ಲಮ್. ಎಂಟ್ರಿ ಆಗ್ತಿಲ್ಲ ಕ್ಲಾಸಿನಲ್ಲಿ, ಕ್ಲಾಸಿನಲ್ಲಿ ಬಂದ ತಕ್ಷಣ ತಯಾರಿ ಏನ್ ಕೊಟ್ಟಿರಲ್ಲ ಸೇಮ್ ಮತ್ತಷ್ಟು ಮಾಹಿತಿ ಕಲಬುರಗಿಯಿಂದ ನನ್ನ ಸಹೋದ್ಯೋಗಿ ಅರುಣ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ಅರುಣ್. ವೆರಿ ಗುಡ್ ಮಾರ್ನಿಂಗ್. ನೋಡಿ, ನಾವು ಒಂದ್ ನ್ಯೂಸ್ ಮುಗಿಸಿ ಇನ್ನೊಂದು ನ್ಯೂಸ್ ಬರೋ ತನಕ ರಿಸಲ್ಟ್ ಬಂತು ಆಚೆಗೆ. ಹೌದಾ ರೀ? ಏನಂದ್ರೆ ವಿದ್ಯಾರ್ಥಿನಿಯರು, ಈಗ 10ನೇ ಕ್ಲಾಸ್ ವಿದ್ಯಾರ್ಥಿನಿಯರು, ಸುಮಾರು 10ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿನಿಯರು ಹಿಜಾಬ್ ಅನ್ನ ಧರಿಸ್ಕೊಂಡ್ ಬಂದಿದ್ರು. ಆ ಸಂದರ್ಭದಲ್ಲಿ ಈ ಆ ಒಂದು ಉರ್ದು ಶಾಲೆ 12 ಗಂಟೆ ಸ್ಟಾರ್ಟ್ ಆಗೋದ್ರಿಂದ ಇನ್ನೂ ಆ ಶಾಲೆ ವಿದ್ಯಾರ್ಥಿನಿಯರಿಗೆ ಏನ್ ಬಂದಿದ್ರು ಅವ್ರು, ಆ ಶಾಲೆ ಶಿಕ್ಷಕರು ಯಾರು ಬಂದಿರ್ಲಿಲ್ಲ. ಹೀಗಾಗಿ ವಿದ್ಯಾರ್ಥಿನಿಯರು ಹಿಜಾಬ್ ಅನ್ನ ಧರಿಸ್ಕೊಂಡೇ ಕೂತಿದ್ರು. ಅವರು ಎಲ್ಲ ಈ ಎಲ್ಲ 10 ಜನ ಏನು ವಿದ್ಯಾರ್ಥಿನಿಯರು ಇದ್ದಾರೆ, ಇವರು ಬೇರೆ ಹಳ್ಳಿಗಳಿಂದ ನಗರ ಪ್ರದೇಶದಲ್ಲಿ ಇರ್ತಕ್ಕಂತಹ ಶಾಲೆಗೆ ಇವರು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಅಲ್ಲಿಂದ ಏನು ಶಾಲೆಯಿಂದ ಹಾಕೊಂಡು ಬಂದಿದ್ರು. ಅದಾದ ನಂತರ ವಿದ್ಯಾರ್ಥಿನಿಯರು ಕೂಡ ಮಾತನಾಡಿ ಹೇಳಿದ್ರು, ಶಿಕ್ಷಕರು ಇನ್ನೂ ಬಂದಿಲ್ಲ, ಹಾಗಾಗಿ ಚಳಿ ಆಗ್ತಾ ಇತ್ತು, ಊರಿಂದ ಹಾಕೊಂಡು ಬಂದಿದೀವಿ. ಈಗ ಶಿಕ್ಷಕರು ಬಂದ ನಂತರ ನಾವು ಕ್ಲಾಸ್ ಸ್ಟಾರ್ಟ್ ಆಗಿದ್ದ ಕೂಡಲೇ ಈಗ ಇಂಟರ್ನಲ್ ಎಕ್ಸಾಮ್ ಗಳನ್ನ ನಡೀತದೆ. ಆ ಎಕ್ಸಾಮ್ ಸಂದರ್ಭದಲ್ಲಿ ನಾವು ಹಿಜಾಬ್ ಅನ್ನ ತೆಗೆದು ನಾವು ಈಗ ಕ್ಲಾಸ್ ರೂಮ್ ಕೂಡ ಸಿದ್ಧರಿದೀವಿ ಅಂತ ಕೂಡ ಹೇಳಿದ್ರು. ಅಲ್ಲದೆ ಅದ ಏನು ಕೆಲವೇ ಕ್ಷಣಗಳು ಆದ ನಂತರ ಅವು ಶಿಕ್ಷಕಿಯರು ಏನು ಸ್ಕೂಲಿಗೆ ಬಂದ ನಂತರ ತಾವು ಹಾಕಿದಂತ ಹಿಜಾಬ್ ಅನ್ನ ನೋಡಿ ವಿದ್ಯಾರ್ಥಿನಿಯರು ತೆಗೀರಿ ಅಂತ ಅಂದಾಗ ಎಲ್ಲ ವಿದ್ಯಾರ್ಥಿನಿಯರು ಕೂಡ ಆ ಹಿಜಾಬ್ ಅನ್ನ ತೆಗೆದು ಈಗ ಕ್ಲಾಸ್ ರೂಮ್ ಅಲ್ಲಿ ಕೂತಿದ್ದಾರೆ. ಈಗ ಎಕ್ಸಾಮ್ ಕೂಡ ನಡೀತಾ ಇದೆ ಹರೀಶ್. ಯಾಕಂತಂದ್ರೆ ಆ ವಿದ್ಯಾರ್ಥಿನಿಯರಿಗೆ ಇನ್ನು ಶಿಕ್ಷಕರು ಏನು ಶಾಲೆಗೆ ಅವಾಗ ಸರಿಯಾದ ಸಮಯಕ್ಕೆ ಬಾರದೇ ಇರುವುದರಿಂದ ಇದು ಈ ಒಂದು ಅಜಾಗರೂಕತೆಯನ್ನ ನಡೆದಿದೆ. ಹೀಗಾಗಿ ಬಂದ ನಂತರ ಎಲ್ಲವೂ ಕೂಡ ಈಗ ಪರಿಸ್ಥಿತಿ ತಿಳಿಯಾಗಿದೆ. ವಿದ್ಯಾರ್ಥಿನಿಯರು ಕೂಡ ಹಿಜಾಬ್ ಅನ್ನ ರಿಮೂವ್ ಮಾಡಿ ಈಗ ಅವರು ಕ್ಲಾಸ್ ರೂಮ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಥ್ಯಾಂಕ್ ಯು ಅರುಣ್ ಕುಮಾರ್. ಇನ್ನು ಯಾದಗಿರಿಯಿಂದ ನಾಗಪ್ಪ ಮಾಲಿ ಪಾಟೀಲ್ ದೂರವಾಣಿ ಸಂಪರ್ಕದಲ್ಲಿ. ಗುಡ್ ಮಾರ್ನಿಂಗ್ ಪಾಟೀಲ್ ರೇ, ಏನಾಗ್ತಿದೆ ಈಗ? ಗುಡ್ ಮಾರ್ನಿಂಗ್ ಹರೀಶ್ ನಾಗರಾಜ್. ಈಗಲೇ ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿ ನಗರದ ಕನಕ ವೃತ್ತದ ಸಮೀಪ ಇರುವಂತ ಉರ್ದು ಪ್ರೌಢ ಶಾಲೆಯಲ್ಲಿ ಕೂಡ ವಿದ್ಯಾರ್ಥಿಗಳು ಎಂದಿನಂತೆ ಏನಂತಂದ್ರೆ ಹಿಜಾಬ್ ಧರಿಸಿಕೊಂಡು ಬಂದಿದ್ರು. ಅದೇ ರೀತಿಯಾಗಿ ಕೆಲ ವಿದ್ಯಾರ್ಥಿಗಳು ಟೋಪಿ ಧರಿಸಿಕೊಂಡು ಬಂದಿದ್ರು. ಆದ್ರೆ ಇದರ ಬಗ್ಗೆ ನ್ಯೂಸ್ 18 ಕನ್ನಡ ಕೂಡ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರವಾದ ನಂತರ ಖುದ್ದು ಶಾಲೆಗೆ ಏನಂತಂದ್ರೆ ಡಿಡಿಪಿ ಶಾರದಗೌಡ ಪಾಟೀಲ್, ಎಸ್ಪಿ ಹಾಗೂ ಅಪರ ಜಿಲ್ಲಾಧಿಕಾರಿ ಶಂಕರಗೌಡ ಅವರು ಕೂಡ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಮನವರಿಕೆ ಕೆಲಸ ಕೂಡ ಮಾಡಿದ್ದಾರೆ. ಖುದ್ದು ಡಿಡಿಪಿ ಆಗಿರಬಹುದು ಮತ್ತು ಶಾಲೆಯ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಏನಂತಂದ್ರೆ ಹೈಕೋರ್ಟ್ ಆದೇಶ ಏನು ಕೊಟ್ಟಿದೆ ಆ ಆದೇಶವನ್ನು ನಿಯಮಬದ್ಧವಾಗಿ ಪಾಲನೆ ಮಾಡಬೇಕು, ಹಿಜಾಬ್ ಧರಿಸಬಾರದು, ಯಾವುದೇ ಧಾರ್ಮಿಕ ಸಂಕೇತಗಳನ್ನು ಬಳಸಬಾರದು ಎಂದು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಹಿಜಾಬ್ ಅನ್ನು ತೆಗೆದು ಎಂದಿನಂತೆ ಕ್ಲಾಸಿಗೆ ಕೂಡ ಹಾಜರಾಗಿದ್ದಾರೆ. ಅದೇ ರೀತಿಯಾಗಿ ಪ್ರಮುಖವಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಇಂಥ ಈ ಹಿಜಾಬ್ ಆಗಲಿ ಕೇಸರಿ ಚಾಲು ವಿಚಾರವಾಗಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಪೊಲೀಸ್ ಇಲಾಖೆ ಕೂಡ ವ್ಯಾಪಕ ಕಟ್ಟೆಚ್ಚರ ಕೂಡ ವಹಿಸಿದೆ. ಥ್ಯಾಂಕ್ ಯು ಸೋ ಮಚ್ ನಾಗಪ್ಪ ಮಾಲಿ ಪಟೇಲ್, ಈ ಕ್ಷಣದ ಮಾಹಿತಿ ಅಪ್ಡೇಟ್ ಮಾಡಿದಕ್ಕೆ. ಇಲ್ಲ, ಈಗ ಯಾದಗಿರಿಯಲ್ಲಿ ಈಗಾಗಲೇ ಕಟ್ಟೆಚ್ಚರ ವಹಿಸಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಎಲ್ಲರೂ ಭೇಟಿ ರೌಂಡ್ಸಲ್ಲಿ ಮತ್ತೆ ಜಿಲ್ಲಾಡಳಿತದಿಂದ ನಮ್ಮ ADC ಅವರು, DC ಮೇಡಮ್ ಎಲ್ಲರೂ ರೌಂಡ್ಸಲ್ಲಿ ಇದ್ದೀವಿ. ಇದೇನು ಇಲ್ಲಿ ಉರ್ದು ಸ್ಕೂಲ್ ಇದೆ, ಇಲ್ಲಿ ಹಿಜಾಬ್ ಧರಿಸಿರೋದ್ರ ಬಗ್ಗೆ ನಮಗೆ ಮಾಹಿತಿ ಬಂತು. ಬಟ್ ಏನಿದೆ, ಇದು ಪಾರ್ಟ್ ಆಫ್ ಯೂನಿಫಾರ್ಮ್ ಆಗಿದ್ರೆ ನಾವು ಏನು ಮಾಡ್ಲಿಕ್ಕಾಗಲ್ಲ. ಬಟ್ ಪ್ರಿಸ್ಕ್ರೈಬ್ಡ್ ಇದು ಪಾರ್ಟ್ ಅಲ್ಲಿ ಇಲ್ಲ ಅಂತಂದ್ರೆ ನಾನು DDP ಅವರಿಗೆ ಮತ್ತು ಶಾಲಾ ಕಾಲೇಜಿನ ನಮ್ಮ ಹೆಡ್ ಮಾಸ್ಟರ್ಗಳಿಗೆ ಹೇಳಿದ್ದೇನೆ. ನ್ಯೂಸ್ ಮುಂದೆ ಬರೀತೆ, ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗ್ಬೇಕಾಯ್ತಾರೆ. ವೆಲ್ಕಮ್ ಬ್ಯಾಕ್. ಕೊಪ್ಪಳದಲ್ಲಿ ಹಿಜಾಬ್ ಅನ್ನ ಧರಿಸಿಕೊಂಡು ಪಾಠ ಮಾಡ್ತಿದ್ದಾರೆ ಶಿಕ್ಷಕಿ. ಹಿಜಾಬ್ ಅನ್ನ ಧರಿಸಿ ಶಾಲೆಗೆ ಬಂದಿದ್ದಾರೆ ವಿದ್ಯಾರ್ಥಿನಿಯರು. ಹೈಕೋರ್ಟ್ ಸೂಚನೆಗೂ ಶಾಲೆಯಲ್ಲಿ ಡೋಂಟ್ ಕೇರ್. ಬ್ರೇಕಿಂಗ್ ನ್ಯೂಸ್. ಜನ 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 ಜ
ಇದು ಕೊಪ್ಪಳದಲ್ಲಿ ಕಂಡುಬಂದಂಥ ದೃಶ್ಯ. ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಹಿಜಾಬನ್ನು ಧರಿಸ್ಕೊಂಡೇ ಬಂದಿದ್ದರು. ಹೈಕೋರ್ಟ್ ಸೂಚನೆ ಕೊಟ್ಟಿದೆ, ಗೊತ್ತಿಲ್ಲ ಶಾಲೆ ಆಡಳಿತ ಮಂಡಳಿಯವರು, ಶಾಲೆಯಲ್ಲಿರುವಂಥ ಇನ್ಚಾರ್ಜ್ ಪ್ರಿನ್ಸಿಪಲ್ಗಳು ಯಾರು ಇನ್ಸ್ಟ್ರಕ್ಷನ್ ಹೇಗೆ ಫಾಲೋ ಮಾಡ್ತಿದ್ದಾರೆ ಗೊತ್ತಿಲ್ಲ. ಎನಿವೇ ಹಿಜಾಬನ್ನು ಧರಿಸಿ ಪಾಠ ಕೇಳ್ತಿದ್ದಾರೆ, ಹಿಜಾಬನ್ನು ಧರಿಸಿ ಪಾಠ ಮಾಡ್ತಿದ್ದಾರೆ. ಉರ್ದು ಶಾಲೆ ಇದು, ಕೋರ್ಟ್ ಮಧ್ಯಂತರ ತೀರ್ಪಿಗೂ ಕೂಡ ಏನು ಬೆಲೆ ಇಲ್ವಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಹಿಜಾಬನ್ನು ಧರಿಸಿ ಪಾಠ ಮಾಡ್ತಿದ್ದಾರೆ ಶಿಕ್ಷಕಿ ಕೂಡ, ಟೀಚರ್ ನಾವೇನೋ ಅಂತ ಅವರು ಇರ್ತಾರೆ ಹಂಗೆ. ಸೊ ಹಾಗಾಗಿ ಫಸ್ಟ್ ಟೀಚರ್ ಅದಾದ ಸ್ಟೂಡೆಂಟ್ಸ್ पानी से घिरे हुआ है, लेकिन वो 70% पानी जो है इस्तेमाल करने के काबिल है. ಕೊಪ್ಪಳದಿಂದ ನನ್ನ ಸಹೋದ್ಯೋಗಿ ಶರಣಪ್ಪ ಬಾಚಲಾಪುರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ಶರಣಪ್ಪ. ನಮಸ್ತೆ. ಶರಣಪ್ಪ ಧ್ವನಿ ಕೇಳಿಸ್ತಾ ಇದೆಯಾ? ಹಾ ಕೇಳ್ತಾ ಇದೆ. ಸ್ವಲ್ಪ ಜೋರ ಮಾತಾಡ್ಬೇಕು. ಹಲೋ ಕೇಳಿಸ್ತಾ ಇದ್ದೀರಿ? ಓಕೆ, ಹಾ ಕೇಳ್ತಾ ಇದೆ. ಏನಿದು, ಏನ್ ನಾವು ಯಾವ್ದೋ ಬೇರೆ ದೇಶದಲ್ಲಿ ಇದೀವಾ? ಏನ್ ದೃಶ್ಯ ಇದು? ನಮ್ಮ ನ್ಯಾಯಾಲಯ ಕೊಟ್ಟಂತ ಸೂಚನೆಯನ್ನ ಪಾಲಿಸ್ಬೇಕಲ್ವ ಎಲ್ರು? ಹೌದು, ಖಂಡಿತವಾಗಿ. ಏನಾಗ್ತಾ ಇದೆ ಅಂದ್ರೆ, ಬಹುತೇಕ ಏನು ಉರ್ದು ಶಾಲೆ ಇದೆ, ಈ ಶಾಲೆಯಲ್ಲಿ ಶಿಕ್ಷಕರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳು ಇಬ್ರು ಸಹ ಅಲ್ಲಿ ವಿಜಬ್ಬನ್ ಹಾಕೊಂಡ್ಬಂದಿರೋದು ಏನ್ ನ್ಯಾಯಾಲಯದ ಆದೇಶ ಇದೆ, ಮಧ್ಯಂತರ ಆದೇಶ. ಅವ್ರ ಗಮನಕ್ಕೆ ಇದೆಯೋ ಇಲ್ಲದೋ ಒಟ್ಟಾರೆ ಅದನ್ನ ಯಾವ್ದನ್ನು ಗಮನಕ್ಕೆ ಇಲ್ಲದೆ ಡೋಂಟ್ ಕೇರ್ ಅನ್ನುವಂತ ರೀತಿಯಲ್ಲಿ ಇವತ್ತು ಶಿಕ್ಷಕರು ಸಹ ಪಾಠ ಮಾಡ್ತಾ ಇದ್ದಾರೆ. ಆದ್ರೆ ಶಿಕ್ಷಕರಿಗೆ ಡ್ರೆಸ್ ಕೋಡ್ ಬಗ್ಗೆ ಎನ್ನುವ ಸ್ಪಷ್ಟವಿಲ್ಲ, ಆದ್ರೆ ವಿದ್ಯಾರ್ಥಿಗಳು ಮಾತ್ರ ಅದನ್ನ ಸಂಪೂರ್ಣವಾಗಿ ಡ್ರೆಸ್ ಇದನ್ನ ಏನು ಇಜಬ್ ಹಾಕೊಂಡ್ಬಂದಿದ್ರು ಅದನ್ನ ತೆಗೆಸುವಂತ ಯಾರು ಪ್ರಯತ್ನ ಆಗಿಲ್ಲ. ಜೊತೆಗೆ ಇದು ನ್ಯಾಯಾಲಯ ಆದೇಶನ ಪಾಲನೆ ಮಾಡಬೇಕು ಮಾಡಬಾರ್ದು ಅನ್ನೋಂತ ಸಹ ಇಲ್ಲಿ ಯಾವ್ದು ಕಂಡಿಲ್ಲ. ಮತ್ತೆ ಬಹುತೇಕ ಕೊಪ್ಪಳದಲ್ಲಿ ಇವತ್ತು ಬಹುತೇಕ ಡ್ರೆಸ್ ಕೋಡ್ ಏನು ನ್ಯಾಯಾಲಯ ಸೂಚನೆ ಇತ್ತು ಅದನ್ನ ಉಲ್ಲಂಘನೆ ಆಗ್ತಾ ಇರೋದು ಬಹುತೇಕ ಕಂಡು ಬಂತು ಹರೀಶ್. ಬಟ್ ಆ ಪ್ರಿನ್ಸಿಪಾಲ್ ಆಗ್ಲಿ ಇನ್ಯಾರು ಆಗ್ಲಿ ಯಾರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ಸುಮ್ಮನೆ ಬಿಟ್ಬಿಟ್ಟಿದಾರ ಹಿಂಗೆ? ಹೌದು, ಖಂಡಿತವಾಗಿ ಅದೇ ರೀತಿ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಉರ್ದು ಶಾಲೆಯಲ್ಲಿ ಬಹುತೇಕ ಇರೋದು ಅಲ್ಪಸಂಖ್ಯಾತ ಮಕ್ಕಳು ಇರೋದ್ರ ಕಾರಣಕ್ಕಾಗಿ, ಮತ್ತೆ ಬಹುತೇಕ ಇದನ್ನೇ ಉರ್ದುವನ್ನೇ ಪಾಠ ಮಾಡ್ತಾ ಇರೋದಂತೆ. ಈ ಭಾಗದಲ್ಲಿ ಬಹುತೇಕ ಉರ್ದುವನ್ನ ಅಲ್ಪಸಂಖ್ಯಾತ ಮಕ್ಕಳೇ ಓದ್ತಾ ಇರೋದ್ರಿಂದ ಅದನ್ನ ತೆಗೆಸುವಂತ ಪ್ರಯತ್ನಂತೂ ಆಗಿಲ್ಲ. ಮತ್ತೆ ತೆಗೆಸಿದ ಸಹ ಒಂದಿಷ್ಟು ಏನೋ ಮತ್ತೊಂದಿಷ್ಟು ವಿವಾದ ಆಗ್ತಾ ಇದೆ ಅನ್ನುವಂತ ನಿರ್ಲಕ್ಷ್ಯ ಇರಬಹುದು. ಒಟ್ಟಾರೆ ಅದು ಯಾವುದನ್ನು ಗಮನಿಸ್ತಲ್ಲಿದೆ ಇಲ್ಲಿ ಏನು ಹಿಜಾಬನ್ನು ಹಾಕೊಂಡು ಬಂದಿರುವಂತದ್ದು ಕಾಣ್ತಾ ಇದೆ ಹರೀಶ್. ಇವಾಗೇನು ಯಾರು ಕೇಳಿದ್ರೆ ಅದಕ್ಕೆ ಮನ್ನಣೆ ಕೊಟ್ಟು ತೆಗಿತಾರ ಅಥವಾ ಹೆಂಗೆ, ಏನ್ ನಡೀತಿದೆ ಈಗ ಬರವಣಿಗೆ? ಇಲ್ಲಿ ಸದ್ಯಕ್ಕೆ ಏನು ಹಿರಿಯ ಅಧಿಕಾರಿಗಳು ಏನಾದರೂ ಬಂದು ಅಲ್ಲೇ ಭೇಟಿ ಕೊಟ್ಟು ಅದನ್ನು ತೆಗೆಸುವಂತ ಪ್ರಯತ್ನ ಆಗಬೇಕಾಗಿ ಮಾಡ್ತಾರೋ ಏನೋ ನೋಡ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಸಹ ಈ ಶಾಲೆಗೆ ಭೇಟಿ ಕೊಟ್ಟಿಲ್ಲ, ಜೊತೆಗೆ ಬೇರೆ ಬೇರೆ ಶಾಲೆಗಳನ್ನು ಕೊಟ್ಟಿಲ್ಲ ಅನ್ನೋದು ಕಾಣ್ತಾ ಇದೆ ಹರೀಶ್. ರೈಟ್ ಶರಣಪ್ಪ, ಥ್ಯಾಂಕ್ ಯು ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ರಾಜ್ಯದಲ್ಲಿ ಕಾವೇರ್ತಾ ಇದೆ ಹಿಜಬ್ ಕೇಸರಿ ಜಟಾಪಟಿ. ಹೈಕೋರ್ಟ್ನ ವಿಸ್ತೃತ ಪೀಠದಲ್ಲಿ ಇವತ್ತು ವಿಚಾರಣೆ ಕೂಡ ಇದೆ. ಮಧ್ಯಾಹ್ನ 2:30 ಇಡೀ ರಾಜ್ಯದ ಜನತೆ ಮತ್ತು ಸರ್ಕಾರದ ಚಿತ್ತ ಹೈಕೋರ್ಟ್ನತ್ತ. ಬ್ರೇಕಿಂಗ್ ನ್ಯೂಸ್. ನ್ಯಾಯಾಲಯದ ತೀರ್ಪುಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ತೀರ್ಪು ಬಂದ ಬಳಿಕ ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಸರ್ಕಾರ ಏನು ಮಾಡಬೇಕು ನೆಕ್ಸ್ಟು ಅಂತ ತೀರ್ಪು ನೋಡಿಕೊಂಡು ಸಭೆ ನಡೆಸ್ತಾರೆ. ಬುಧವಾರ ಆದಮೇಲೆ, ಈಗಾಗಲೇ ಬುಧವಾರ ತನಕ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದಾರೆ. ಬುಧವಾರದ ನಂತರ ಏನು ಮಾಡಬೇಕು ಅನ್ನೋ ಚಿಂತನೆ ಕೂಡ ಇದೆ. ಅಧಿಕಾರಿಗಳು ಇಲಾಖೆಗಳ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಮುಂದಿನ ನಡೆ ಸರ್ಕಾರದ್ದು. ಕೋರ್ಟ್ ಮೌಖಿಕ ಸೂಚನೆ ಮೇರೆಗೆ ಕಾಲೇಜ್ ತೆರೆದ್ರೆ ಬೇಡ, ರಿಸ್ಕ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈಗ ರಜೆ ಕೊಟ್ಟಿದ್ದಾರೆ. ಬುಧವಾರ ನಂತರ ಏನಾಗಬೇಕು, ಇವತ್ತು ಕೋರ್ಟ್ನ ಆದೇಶದ ನಂತರ ನಿರ್ಣಯವನ್ನು ತೆಗೆದುಕೊಳ್ತಾರೆ. ಹಿಜಬ್ ಸಂಘರ್ಷದಲ್ಲಿ ಇವತ್ತು ಮಹತ್ತರ ದಿನ. ಇವತ್ತು ಕೋರ್ಟ್ ತೀರ್ಪು ಕೊಡುವ ಸಾಧ್ಯತೆ ಇದೆ. ಮುಂದೂಡಿದ್ರೆ ಮತ್ತೆ ಮುಂದಕ್ಕೆ ಹೋಗುತ್ತೆ, ಆದರೆ ತೀರ್ಪು ಬರುವ ಸಾಧ್ಯತೆ ಇರೋದ್ರಿಂದ ಸರ್ಕಾರ ಕೂಡ ಕೀಪಿಂಗ್ ಫಿಂಗರ್ ಅಕ್ರಾಸ್ ಅಂತೀವಲ್ಲ ಇಂಗ್ಲೀಷ್ನಲ್ಲಿ. ಸೊ ಹಾಗಾಗಿ ಕಾಯ್ತಾ ಇದೆ ಏನು ತೀರ್ಪು ಕೊಡುತ್ತೆ. ಆ ತೀರ್ಪಿನ ಆಧರಿಸಿ ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ತಾರೆ. ಸಿಜೆ ಋತುರಾಜ್ ಅವಸ್ಥಿ ಅವರ ನೇತೃತ್ವದ ತ್ರಿಸದಸ್ಯ ಪೀಠ, ವಿಸ್ತೃತ ಪೀಠ ಅದು. ಅರ್ಜಿದಾರ ಪರ ಸಂಜಯ್ ಹೆಗಡೆ, ದೇವದತ್ ಕಾಮತ್ ವಾದವನ್ನು ಮಂಡಿಸ್ತಾರೆ. ಸೊ ಹಾಗಾಗಿ ಸರ್ಕಾರದ ಪರ ಎಜಿ ಪ್ರಭುಲಿಂಗನಾವದಗಿ ವಾದವನ್ನು ಮಂಡನೆ ಮಾಡ್ತಾರೆ ಅಡ್ವೊಕೇಟ್ ಜನರಲ್. ಸುದೀರ್ಘ ವಿಚಾರಣೆ ನಡೆಸುತ್ತೆ ಕೋರ್ಟ್. ಇವತ್ತು ಆದೇಶವನ್ನು ಕೊಡುವ ಸಾಧ್ಯತೆಗಳು ದಟ್ಟವಾಗಿದೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಮಂಜು ಚಂದ್ರ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಮಂಜು. ಎಲ್ಲರ ದೃಷ್ಟಿ ಈಗ ಹೈಕೋರ್ಟ್ನತ್ತ. ಸರ್ಕಾರ ಒಂದು ಕಡೆ ಎದುರು ನೋಡ್ತಾ ಇದೆ, ಆದೇಶ ಬಂದ ನಂತರ ಏನು ಮಾಡಬೇಕು ಅಂತ. ಹೈಕೋರ್ಟ್ ಆದೇಶ ಏನಿರಬಹುದು ಅನ್ನೋ ಕುತೂಹಲ ಅಂತೂ ಎಲ್ಲರಿಗೂ ಇದ್ದೇ ಇದೆ. ಏನಾಗ್ತಿದೆ ಡೆವಲಪ್ಮೆಂಟ್ಸ್ಗಳು?
ವೆರಿ ಗುಡ್ ಮಾರ್ನಿಂಗ್ ಹರೀಶ್. ಈಗಾಗಲೇ ಏನು ತ್ರಿಸದಸ್ಯ ಪೀಠ ಅಲಂಕೃತಗೊಂಡಿದೆ ಅಂತಂದ್ರೆ ಎರಡೂವರೆಗೆ ಕಂಪ್ಲೀಟ್ ಆಗಿ ಎಲ್ಲರ ಚಿತ್ತ ಕೋಟಿನತ್ತಂದೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಕೂಡ ಇದರಲ್ಲಿ ಮಧ್ಯಂತರ ಅಂದ್ರೆ ಎಂಟರ್ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸ್ಟೇಟ್ ವಿವಾದ, ಜಾತಿ ಭೇದ ಭಾವನ ನಾವಿಲ್ಲಿ ಫೈನಲ್ ಮಾಡಲ್ಲ ಅಂತ ಹೇಳಿ ಈಗಾಗಲೇ ವಿವಾದವನ್ನ ಸ್ಟೇಟ್ ಹೈಕೋರ್ಟ್ ಅಲ್ಲೇ ನೋಡ್ಕೋಬೇಕು ಅಂತ ಕೂಡ ಹೇಳ್ತಕ್ಕಂತ. ಸದ್ಯಕ್ಕೆ ಹಿಜಾಬ್ ವಿವಾದ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಬಿಗಿ ಭದ್ರತೆಯನ್ನು ಕೂಡ ಹೇರ್ಕೊಂಡಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ವಾದ ಪ್ರತಿವಾದ ಎರಡೂ ಕೂಡ ಇವತ್ತು ಮೂರು ಜನ ಸದಸ್ಯ ಅಂದ್ರೆ ಜಡ್ಜ್ಗಳು ಆಲಿಸ್ತಾರೆ. ಅದರಲ್ಲೂ ಚೀಫ್ ಜಸ್ಟಿಸ್ ಕೂಡ ಸಾಕಷ್ಟು ಒಂದು ಪ್ರಶ್ನೆಗಳನ್ನ ಕೇಳ್ತಾರೆ. ವಾದ ಪ್ರತಿವಾದ ಎರಡನ್ನೂ ಆಲಿಸಿ ತೀರ್ಪು ಬರುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಜೊತೆಗೆ ಇದರ ಬೆನ್ನಲ್ಲೇ ಇವತ್ತು ಶಾಲೆಗಳು ಮಾತ್ರ ಏನು ಓಪನ್ ಆಗಿತ್ತು, ಮುಂದಿನ ಹಂತದ ದಿನಗಳಲ್ಲಿ ಕಾಲೇಜನ್ನು ಕೂಡ ತೆರೆಯುತ್ತೇವೆ ಅನ್ನೋದು ಕೂಡ ಈಗಾಗಲೇ ಎಜುಕೇಶನ್ ಮಿನಿಸ್ಟರ್ ಕೂಡ ಮಾತಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ಎರಡೂವರೆಗೆ ಶುರುವಂತದ ಅಂದ್ರೆ ಕೋರ್ಟಿನ ವಿಚಾರಣೆ ಯಾವ ರೀತಿ ತಿರುವು ಪಡ್ಕೊಳ್ಳುತ್ತೆ ಅನ್ನೋದು ಕೂಡ ಕುತೂಹಲ ಎಬ್ಬಿಸಿರ್ತಕ್ಕಂಥದ್ದು. ಹರೀಶ್, ಸರ್ಕಾರ ಹೇಗೆ ರೆಡಿ ಆಗಿದ್ದಾರೆ ಅಂದ್ರೆ ಕೋರ್ಟ್ನ ಆದೇಶ ಯಾವುದೇ ಬರಲಿ, ಬಟ್ ಸರ್ಕಾರದ ಒಂದು ನಿರೀಕ್ಷೆ ಇರುತ್ತೆ, ಜೊತೆಗೆ ಅದ್ರ ಬಗ್ಗೆ ತಯಾರಿ ಇರುತ್ತೆ. ಏನ್ ಮಾಡ್ತಿದ್ದಾರೆ? ಹರೀಶ, ಸದ್ಯಕ್ಕೆ ಅಡ್ವೊಕೇಟ್ ಜನರಲ್ ಆಗಿರ್ತಂಥವ್ರು ಸಾಕಷ್ಟು ಮಾಹಿತಿಗಳನ್ನ ಅಧಿಕಾರಿಗಳ ಹತ್ರ, ಪೊಲೀಸ್ ಅಧಿಕಾರಿಗಳು ಹಾಗೂ ಏನೊಂದು ಲೀಗಲ್ ಡಿಪಾರ್ಟ್ಮೆಂಟ್ ಏನಿದೆ ಅವ್ರ ಹತ್ರ ಕೂಡ ಸಾಕಷ್ಟು ಮಾಹಿತಿಗಳನ್ನ ಕೂಡ ಪಡ್ಕೊಂಡಿರ್ತಕ್ಕಂಥದ್ದು. ಏನು ವಾದ ಪ್ರತಿವಾದಕ್ಕೆ ಏನೇನು ಬೇಕು ಡಾಕ್ಯುಮೆಂಟ್ಗಳು, ಮತ್ತೆ ಸರ್ಕಾರದಿಂದ ಯಾವೆಲ್ಲ ಆಯಾಮಗಳಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಬೋದು ಆ ರೀತಿಯಲ್ಲಿ ಎಜೆಗೆ ಹೆಲ್ಪ್ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇನ್ನೂ ಕೂಡ ಹಲವು ದಾಖಲಾತಿಗಳನ್ನ ಈಗಾಗಲೇ ಎ ಜಿ ಲೆವೆಲಲ್ಲಿ ಕೇಳ್ಕೊಂಡಿರ್ತಾರೆ, ಅಡ್ವೊಕೇಟ್ ಜನರಲ್ ಕೇಳ್ಕೊಂಡಿರ್ತಕ್ಕಂಥದ್ದು, ಅದನ್ನು ಕೂಡ ಒದಗಿಸಿದ್ದಾರೆ. ಆದರೆ ವಾದ ಪ್ರತಿವಾದ ಎಲ್ಲವನ್ನು ಕೂಡ ಅಂಶಗಳನ್ನು ಒಳಗೊಂಡು ಯಾವ ರೀತಿ ತೀರ್ಪು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಹಿಂದಿನಿಂದಲೂ ಕೂಡ ಹಿಜಾಬ್ ಅಂತ ಎಲ್ಲೂ ಕೂಡ ಸೃಷ್ಟಿ ಆಗಿರಲಿಲ್ಲ, ಆದರೆ ಇತ್ತೀಚೆಗೆ ಬೆಳವಣಿಗೆಯಲ್ಲಿ ಸಾಕಷ್ಟು ಒಂದು ವಾದ ಪ್ರತಿವಾದ ಇರೋದ್ರಿಂದ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕೆಂದ್ರೆ ಕಳೆದ ಎರಡು ದಿನಗಳ ಒಂದು ದಿನಗಳ ಹಿಂದೆ ಸ್ಕೂಲ್ನಲ್ಲಿ ಬೆಂಗಳೂರಿನಲ್ಲೂ ಕೂಡ ಹಿಜಾಬ್ ವಿವಾದ ಉಂಟಾಗಿರೋದ್ರಿಂದ ಬೆಂಗಳೂರಲ್ಲಿ ಯಾವುದೇ ರೀತಿಯಂತಹ ಅಹಿತಕರ ಘಟನೆ ನಡೆಯದಂತೆ ಇವತ್ತು ಸೆಷನ್ ಕೂಡ ಇರೋ ಕಾರಣದಿಂದ ಎಲ್ಲಾ ರೀತಿಯ ಬಂದೋಬಸ್ತ್ ಅನ್ನು ಕೂಡ ಏರ್ಪೋರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಎರಡೂವರೆಗೆ ಶುರುವಾಗುವಂತ ಏನೊಂದು ಥ್ಯಾಂಕ್ ಯು ಸೋ ಮಚ್ ಮಂಜು ಚಂದ್ರ ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ನ್ಯೂಸ್ ಮುಂದುವರಿಸ್ತೀನಿ, ಮತ್ತೊಂದು ಬ್ರೇಕ್ ಆದಮೇಲೆ ಎಲ್ಲೂ ಹೋಗ್ಬೇಕಾಯ್ತಾರೆ. ಹಾಕೊಂಡ್ರೆ ರೇಪ್ ಹೆಚ್ಚಾಗುತ್ತೆಂಬ ಹೇಳಿಕೆ ಜಮೀರ್ ಖಾನ್ಗೆ MLC ರವಿಕುಮಾರ್ ತಿರುಗೇಟ್ಸಿದ್ದಾರೆ. ಜಮೀರ್ ಅಹಮದ್ ಖಾನ್ ಹೇಳಿಕೆಯನ್ನ ನಾನು ವಿರೋಧ ಮಾಡ್ತೀನಿ ಎಂದರು ರವಿಕುಮಾರ್. ಬ್ರೇಕಿಂಗ್ ನ್ಯೂಸ್. ಶಾಸಕರ ಹೇಳಿಕೆಗೆ ವಿಧಾನ ಪರಿಷತ್ತಿನ ಸದಸ್ಯರು ತಿರುಗೇಟು ಕೊಟ್ಟಿದ್ದಾರೆ. ಅತ್ಯಾಚಾರ ತಡೆಯೋದಕ್ಕೆ ಹಿಜಬ್ ಧರಿಸ್ತೇಬೇಕಾ? ಜಮೀರ್ ತ್ರೇತಾಯುಗದಲ್ಲಿದ್ದಾರಾ? ಜಮೀರ್ ಕ್ಷಮೆ ಕೇಳಬೇಕು ಅಂದ್ರು MLC ರವಿಕುಮಾರ್. ಹಿಜಾಬ್ ರಖನೆ ಕಾ ಮತಲಬ್ ಕ್ಯಾ ಹೈ? ಯೇ ಹಿಜಾಬ್ ಕೇ ಔರತ್ ಬಚ್ಚಿ ಜೊ ಹೋತಿ ಹೈ ಜೊ ಬಡಿ ಹೋನೆ ಕೆ ಬಾದ್ ಜೊ ಹೈ ಉನ್ಕೋ ಗೋಶೆ ಪರ್ದೆ ಮೇ ರಖತೆ ಯಾನಿ ಉಸ್ಕಿ ಖೂಬ್ಸೂರತ್ ಆಗಿ ಹೋತಿ ಹೈ ಅಬ್ ಉಸ್ಕಿ ಖೂಬ್ಸೂರತಿ ದಿಖನಾನಿ ಚಾಹಿಯೆ ಉಸ್ಕಿ ಖೂಬ್ಸೂರತಿ ಛುಪಾನೆ ಕೆ ಲಿಯೆ ವೋ ರಖಾ ಜಾತಾ ಹೈ. ಆಜ್ ಆಪ್ ದೇಖೇ ಹೋಂಗೆ ಹಿಂದೂಸ್ತಾನ್ ಕೆ ಅಂದರ್ ಮೇರೆ ಖ್ಯಾಲ್ ಸೇ ರೇಪ್ ರೇಟ್ ಜೊ ಹೈ ವೋ ಸಬ್ಸೆ ಹೈಯೆಸ್ಟ್ ಹಿಂದೂಸ್ತಾನ್ ಕೆ ಅಂದರ್ ಹೈ. ವಜಹ ಕ್ಯಾ ಹೈ? ಯೇ ಗೋಶೆ ಪರ್ದೆ ಮೇ ನಹೀ ಹೋನೆ ಕಿ ವಜಹ ಸೇ ಹಿಂದೂಸ್ತಾನ್ ಕೆ ಅಂದರ್ ಮೇರೆ ಖ್ಯಾಲ್ ಸೇ ರೇಪ್ ರೇಟ್ ಜೊ ಹೈ ವೋ ಸಬ್ಸೆ ಹೈಯೆಸ್ಟ್ ಹಿಂದೂಸ್ತಾನ್ ಕೆ ಅಂದರ್ ಹೈ. ವಜಹ ಕ್ಯಾ ಹೈ? ಯೇ ಗೋಶೆ ಪರ್ದೆ ಮೇ ನಹೀ ಹೋನೆ ಕಿ ವಜಹ ಸೇ ಹಿಂದೂಸ್ತಾನ್ ಕೆ ಅಂದರ್ ಮೇರೆ ಖ್ಯಾಲ್ ಸೇ ರೇಪ್ ರೇಟ್ ಜೋ ಹೈ ವೋ ಸಬ್ಸೆ ಹೈಯೆಸ್ಟ್. ಸ್ಟೇಟ್ ಮಾತ್ರ ಮನುಷ್ಯರು ಅಂತಕ್ಕಂಥವ್ರು, ಅವ್ರಿಗೆ ತಿಳುವಳಿಕೆನೇ ಇಲ್ಲ, ಅವರು ಪಶುಗಳು, ಅವರಿಗೆ ಜ್ಞಾನವೇ ಇಲ್ಲ, ಅಜ್ಞಾನದ ಅಂಧಕಾಲದಲ್ಲಿದ್ದಾರೆ. ಹಿಜಾಬ್ ಧರಿಸ್ಕೊಂಡು ಹೋಗ್ಬಿಟ್ರೆ ಯುವತಿಯರ ಮೇಲೆ ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗುತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ, ಧರಿಸದೇ ಇದ್ರೆ ಕೂಡಲೇ ಅವರು ಕ್ಷಮೆಯನ್ನು ಕೇಳಬೇಕು. ಇಲ್ಲ ಅಂತ ಹೇಳಿದರೆ ಕಾಂಗ್ರೆಸ್ ಪಾರ್ಟಿನಲ್ಲಿ ನಾನು DK ಶಿವಕುಮಾರ್ ಅವರಲ್ಲಿ ವಿನಂತಿ ಮಾಡ್ತೀನಿ, ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಲ್ಲಿ ವಿನಂತಿಯನ್ನು ಮಾಡ್ತೀನಿ, ಜಮೀರ್ ಅವರ ಮೇಲೆ ಕೂಡಲೇ ಆ್ಯಕ್ಷನನ್ನು ತೆಗೆದುಕೊಳ್ಬೇಕು. ಯಾಕೆ ಅಂತೇಳಿದರೆ ಹಿಜಾಬ್ ಧರಿಸದೆ ಹೋಗ್ಬಿಟ್ರೆ ಮಹಿಳೆಯರ ಮೇಲೆ ಅತ್ಯಾಚಾರ. ಯಾಕೆ ಅಂಧಕಾರದಲ್ಲಿದ್ದಾರ? ಜನಕ್ಕೆ ತಿಳುವಳಿಕೆ ಇದೆ, ಜ್ಞಾನ ಇದೆ, ಅಕ್ಕ ತಂಗಿ ಅಣ್ಣ ತಮ್ಮಂದ್ರಂತ ನೋಡ್ತಕ್ಕಂಥ ಭಾವನೆ ಇದೆ ದೇಶದಲ್ಲಿ 99%. ಯಾರೋ ಕೆಲವರು ದುಷ್ಟ ವ್ಯಕ್ತಿಗಳು ಆ ಥರದ ಕಾಮುಕ ದೃಷ್ಟಿಕೋನದಿಂದ ನೋಡಬಹುದು, ಆದರೆ ಮನುಷ್ಯರನ್ನು ಮೆಜರ್ ಮಾಡ್ತಕ್ಕಂಥ ನೋಡ್ತಕ್ಕಂಥ ದೃಷ್ಟಿಕೋನ ಬದಲಾಗಬೇಕು ಅಂಥೇಳಿ ನಾನು ಜಮೀರ್ಗೆ ತಿಳುವಳಿಕೆ ಹೇಳೋದಕ್ಕೆ ಬಯಸ್ತೇನೆ. DK ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಕೂಡಲೇ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಆಗ್ರಹಪಡಿಸ್ತೇನೆ. ಶಾಸಕ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯನ್ನು ಖಂಡಿಸಿದ್ರು MLC ತೇಜಸ್ವಿನಿ ಗೌಡ ಅವರು. ಈ ಬಗ್ಗೆ ಕಾಂಗ್ರೆಸ್ ತನ್ನ ನಿಲುವು ಇದೇನಾ ಅಂತ ತಿಳಿಸಬೇಕು ಅಂತ ಒತ್ತಾಯ ಮಾಡಿದ್ರು. ಕಾಂಗ್ರೆಸ್ಗೆ MLC ತೇಜಸ್ವಿನಿ ಗೌಡ ಒತ್ತಾಯ ಮಾಡಿದ್ದಾರೆ. ಬ್ರೇಕಿಂಗ್ ನ್ಯೂಸ್.
ರಾಷ್ಟ್ರೀಯ ಪಕ್ಷವಾಗಿ ನಿಮ್ಮ ಬದ್ಧತೆಯನ್ನು ತೋರಿಸಬೇಕು. ನಿಮ್ಮಲ್ಲಿ ಹಲವು ಮಹಿಳೆಯರು ಉನ್ನತ ಸ್ಥಾನದಲ್ಲಿದ್ದಾರೆ. ಇಂಥ ಹೇಳಿಕೆಯನ್ನು ಕೊಡೋ ನಿಮ್ಮ ನಾಯಕರಿಗೆ ಬುದ್ಧಿ ಹೇಳಿ ಅಂದರು ಎಂಎಲ್ಸಿ ತೇಜಸ್ವಿನಿ ಗೌಡ. हिजाब रखने का मतलब क्या है? ये हिजाब क्या औरत बच्ची जो होती है, जो बड़ी होने के बाद जो है उनको गोशे पर्दे में रखते हैं, यानी उसकी खूबसूरत आगे होती है. अब उसकी खूबसूरती दिखना नहीं चाहिए, उसकी खूबसूरती छुपाने के लिए वो रखा जाता है. आज आप देखे होंगे कि हिंदुस्तान के अंदर मेरे ख्याल से रेप रेट जो है वो सबसे हाइएस्ट हिंदुस्तान के अंदर है. वजह क्या है? ये गोशे पर्दे में नहीं होने की वजह से कि हिंदुस्तान के अंदर मेरे ख्याल से रेप रेट जो है वो सबसे हाईएस्ट हिंदुस्तान के अंदर है. वजह क्या है? ये गोशे पर्दे में नहीं होने की वजह से कि हिंदुस्तान के अंदर मेरे ख्याल से रेप रेट जो है वो सबसे हाईएस्ट हिंदुस्तान के अंदर है. वजह क्या है? ಮಾಡುವಾಗ ಎಲ್ಲ ಹಾಕೊಂಡು ಕಟ್ಕೊಂಡು ಮಾಡಿದ್ರೆ ಹೆಣ್ಮಕ್ಳು ಸ್ಪೋರ್ಟ್ಸ್ ಆಡೋಕ್ಕಾಗತ್ತಾ? ಇವತ್ತು ಭಾರತ ದೇಶಕ್ಕೆ ಎಷ್ಟೊಂದು ಮೆಡಲ್ಗಳನ್ನು ತಂದಿದ್ದಾರೆ. ಕುಸ್ತಿ ಆಡಬೇಕಾದ್ರೆ, ಬಾಕ್ಸಿಂಗ್ ಮಾಡಬೇಕಾದ್ರೆ, ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ಹಿಜಾಬು ಪ್ಯಾಂಟು ಎಲ್ಲ ಹಾಕ್ಕೊಂಡು ಮಾಡೋಕ್ಕಾಗತ್ತಾ? ಮತ್ತು ಪೈಲಟ್ ಯಾವ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಲ್ಲ? ಖಂಡಿತ ಇದು ಲಿಂಗಭೇದ ಮಾತ್ರವಲ್ಲ, ಹೆಣ್ಣು ಮಕ್ಕಳನ್ನು ಯಾವುದೋ ರೂಪದಲ್ಲಿ ಇವತ್ತು ನಾವು ಅವರನ್ನ ಪ್ರಗತಿಪರ ಹಾದಿಯಲ್ಲಿ ಮುಂದಕ್ಕೆ ತರಬೇಕು ಅಂತ ನೋಡ್ತಕ್ಕಂಥ ಟೈಮಲ್ಲಿ ಹೆಣ್ಣು ಮಕ್ಕಳ ಹಕ್ಕನ್ನು ದಮನ ಮಾಡ್ತಕ್ಕಂಥದ್ದು ಸೆಕ್ಸ್ ಸ್ಲೇವ್ಗಳಾಗಿ. ತಾಲಿಬಾನಲ್ಲಿ ತುಂಬ ಇದೆ, ಹೋಗಲಿ, ಇವರೆಲ್ಲ ಮಹಾನ್ ವೀರರೆಲ್ಲ ಅಲ್ಲಿ ಹೋಗಲಿ. ಮುಸ್ಲಿಂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಅವರನ್ನ ಐಸಿಸ್ಗೆ ಸೇರಿಸ್ತಾ ಇದ್ದಾರೆ, ಭಯೋತ್ಪಾದನೆಗೆ ದುಡ್ತಾ ಇದ್ದಾರೆ, ಹ್ಯೂಮನ್ ಬಾಂಬ್ಸ್ ಆಗಿ ಬಳಸ್ತಾ ಇದ್ದಾರೆ. ಅವರನ್ನ ಮೊದಲು ಲಿಬರೇಟ್ ಮಾಡಲಿ. ಇಲ್ಲಿ ಅಗರ ಪ್ರಗತಿಪರ ಮುಸ್ಲಿಂ ಹೆಣ್ಮಕ್ಳು ಬುರ್ಕಾ ಹಾಕ್ದಲ್ಲೇ ಇರ್ತಕ್ಕಂಥವ್ರು ಮತ್ತೆ ಹಿಜಾಬ್ ಹಾಕ್ದಲ್ಲೇ ಇರ್ತಕ್ಕಂಥ ಪ್ರಗತಿಪರ ಮುಸ್ಲಿಂ ಹೆಣ್ಮಕ್ಳಿಗೆ ಹಾಗಾದ್ರೆ ಬದುಕೋದಕ್ಕೆ ಹಕ್ಕೇ ಇಲ್ವಾ? ಹಾಗಾದ್ರೆ ತಂದೆ ಮನೆಯಲ್ಲಿ ತಂದೆ ಎದುರುಗಡೆನೂ ಹಾಕ್ಬೇಕಾ? ಗಂಡನ ಎದುರುಗಡೆನೂ ಹಿಜಾಬ್ ಹಾಕ್ಬೇಕಾ? ತಮ್ಮನ ಎದುರುಗಡೆನೂ ಹಾಕ್ಬೇಕಾ? ಅವ್ರೇನು ಪ್ರಾಣಿಗಳ? ಖಂಡಿತ ನಾನು ಇದನ್ನ ಅತ್ಯಂತ ಕಟುವಾಗಿ ವಿರೋಧ ಮಾಡ್ತೀನಿ. ಎಷ್ಟೊಂದು ಕಠಿಣವಾದ ಪ್ಲೇಸ್ಗಳಲ್ಲಿ ಹೋಗಿ ಕೆಲಸ ಮಾಡ್ತಾರೆ, ಆರ್ಮಿ ರಿಪೋರ್ಟಿಂಗ್ ಇರ್ಬೋದು, ವಾರ್ ಫೀಲ್ಡಲ್ಲಿ ರಿಪೋರ್ಟಿಂಗ್ ಇರ್ಬೋದು, ಸ್ಪೋರ್ಟ್ಸ್ ರಿಪೋರ್ಟಿಂಗ್ ಇರ್ಬೋದು. ಅಷ್ಟೇ ಯಾಕೆ, ಒಂದು ಪೊಲಿಟಿಕಲ್ ಡೆವಲಪ್ಮೆಂಟ್ ಆದಾಗ ಓಡ್ಕೊಂಡೋಗಿ ಪಾಪ ಮೈಕಿಡ್ಕೊಳ್ಳೋದೇ ಕಷ್ಟ. ಅಂದರೆ ಅವರೆಲ್ಲರೂ ಕೂಡ ಹಿಜಾಬ್ ಹಾಕ್ಕೊಂಡು ಫುಲ್ಲು ಬುರ್ಕಾ ಹಾಕ್ಕೊಂಡು ಅವರನ್ನು ಏನು ಮಾಡಬೇಕು ಅಂತ ಇವ್ರು ಬಯಸ್ತಾ ಇದ್ದಾರೆ. ಇವ್ರ ಮನಸ್ಥಿತಿಯನ್ನು ತೋರಿಸುತ್ತೆ. ನಾನು ಇದನ್ನು ಅತ್ಯಂತ ಕಟುವಾಗಿ ಖಂಡಿಸ್ತೀನಿ ಮಾತ್ರವಲ್ಲ, ಅವ್ರ ಕ್ಷಮೆಯನ್ನು ಕೋರಬೇಕು ಮತ್ತು ಅವರ ಪಾರ್ಟಿ ಸ್ಟ್ಯಾಂಡು ಇದೇನಾ ಅಂತೇಳಿ ಕನ್ಫರ್ಮ್ ಮಾಡಬೇಕು. ಮೊನ್ನೆ ಸಿದ್ದರಾಮಯ್ಯನವರು, ಮೊನ್ನೆ ಡಿ ಕೆ ಶಿವಕುಮಾರ್ ಅವರು, ನಿಮ್ಮ ಪಾರ್ಟಿ ಸ್ಟ್ಯಾಂಡರ್ಡ್ ಡಬಲ್ ಸ್ಟ್ಯಾಂಡರ್ಡ್ ಬೇಡ, ಒಂದು ಸ್ಟ್ಯಾಂಡರ್ಡಲ್ಲಿ ಇರಿ. ಹಿಜಬ್ ಧರಿಸಿ ಶಾಲೆಗೆ ಬಂದರು 13 ವಿದ್ಯಾರ್ಥಿನಿಯರು. ಹಿಜಬ್ ಧರಿಸಿ ಪರೀಕ್ಷೆ ಬರಿತೀವಿ ಅಂತ ಬಿಗಿಪಟ್ಟು ಹಿಡಿತಿದ್ದಾರೆ. ಶಿವಮೊಗ್ಗದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಬ್ರೇಕಿಂಗ್ ನ್ಯೂಸ್. ಇತ್ತೀಚೆಗೆ ಹಿಜಬ್ ಗಲಾಟೆ ಆದಾಗ ಶಿವಮೊಗ್ಗ ಭಾಗ ಹೇಗಿತ್ತು ಅಂತ ಎಲ್ಲರಿಗೂ ಗೊತ್ತು. ಹಿಜಬ್ ಬುರ್ಕಾ ಧರಿಸಿ ಬಂದಿದ್ರು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿನಿಯರ ಬೇರೆ ಕೊಠಡಿಯಲ್ಲಿ ಕೂರಿಸಿದ್ದಾರೆ ಶಿಕ್ಷಕರು. ಹಿಜಬ್ ಇಲ್ಲದೆ ಪರೀಕ್ಷೆ ಬರೆಯಲ್ಲ ಅಂತ ಬಹಿಷ್ಕಾರ ಅವ್ರದು. ಯಾವುದೇ ಧರ್ಮವನ್ನು ಪ್ರತಿನಿಧಿಸುವಂತ ಬಟ್ಟೆಯನ್ನು ಹಾಕೊಂಡ್ಬರೋ ಹಾಗಿಲ್ಲ, ಇದು ಹೈಕೋರ್ಟ್ನ ಸೂಚನೆ, ಅದನ್ನು ಫಾಲೋ ಮಾಡಬೇಕು, ಸರ್ಕಾರದ ಜವಾಬ್ದಾರಿ. ಹಿಜಾಬ್ ಅನ್ನು ಧರಿಸಿ ಶಾಲೆಗೆ ಬಂದರು 13 ವಿದ್ಯಾರ್ಥಿನಿಯರು. ಪರೀಕ್ಷೆ ಬರಿತೀವಿ ಎಂದರು, ಆದರೆ ಅವಕಾಶ ಕೊಟ್ಟಿಲ್ಲ, ಬೇರೆ ಶಾಲೆಯಲ್ಲಿ ಬೇರೆ ಕೊಠಡಿಯಲ್ಲಿ ಕೂರಿಸಿದ್ದಾರೆ. ಹಿಜಾಬ್ ಬುರ್ಕಾವನ್ನು ಧರಿಸಿ ಬಂದಿದ್ದರು, ಬೇರೆ ಕೊಠಡಿಯಲ್ಲಿ ಕೂರಿಸಿದ್ದಾರೆ ಶಿಕ್ಷಕರು. ಹಿಜಾಬ್ ಇಲ್ಲದೆ ಪರೀಕ್ಷೆ ಬರೆಯಲ್ಲ ಅಂತ ಅವರಿದ್ದಾರೆ, ಸೊ ಇವ್ರು ಬರೆಸಿಲ್ಲ, ಬೇರೆ ಕಡೆ ಕೂರಿಸಿದ್ರು. ನಮ್ಗೆ ಹಿಜಾಬ್ಗೆ ಪರ್ಮಿಷನ್ ಕೊಡಲ್ವಾ, ನಾವು ಎಕ್ಸಾಮೇ ಬರೆಯಲ್ಲ ಅಂತ ಅವರ ಚಾಚೆಗೆ ಹೋಗಿದ್ದಾರೆ ಅಂತ ಈ ಕ್ಷಣ ಸಿಕ್ತಿರುವಂಥ ಮಾಹಿತಿ. ಪರೀಕ್ಷೆ ಬರೆಯಲ್ಲ ಅಂತ ಬಹಿಷ್ಕಾರ ಮಾಡಿದ್ದಾರೆ. ಹಿಜಾಬ್ಗೆ ಪರ್ಮಿಷನ್ ಕೊಟ್ಟರೆ ಬರಿತೀವಿ, ಇಲ್ಲ ಬರೆಯಲ್ಲ ಅಂದರೆ ಶಿಕ್ಷಣಕ್ಕಿಂತ ನಮಗೆ ಹಿಜಾಬ್ ಮುಖ್ಯ ಅಂತ ಈ ವಿದ್ಯಾರ್ಥಿ. ಇದು ಶಿವಮೊಗ್ಗದ ನಡೆದಿರುವ ಘಟನೆ. ಗೊತ್ತಿಲ್ಲ ಇದು ಬೇರೆ ಹಂತಕ್ಕೆ ಹೋಗುತ್ತೆ, ಆದರೆ ಆ ವಿದ್ಯಾರ್ಥಿನಿಯರು ಪಟ್ಟು ಹಿಡಿದಿದ್ದಾರೆ. ಪರೀಕ್ಷೆ ಬರೀದ ರೂಪವಾಗಿಲ್ಲ, ಹಿಜಾಬ್ ಹಾಕೊಂಡೇ ಬರೆಯೋದೇ ಬರೆಯೋದೇ ಇಲ್ಲ. ಆದರೆ ನಿಮಗೆ ಶಿಕ್ಷಣ ಸದ್ಯಕ್ಕೆ ಅದಕ್ಕಿಂತ ನಿಮ್ಮ ಡ್ರೆಸ್ ಕೋಡ್ ಇಂಪಾರ್ಟೆಂಟು ಅಂತ. ಬಟ್ ಸ್ಟಿಲ್ ಹೈಕೋರ್ಟ್ನ ಸೂಚನೆ, ಯಾವುದೇ ಧರ್ಮ
ಅದನ್ನು ಪ್ರತಿನಿಧಿಸುವಂಥ ಯಾವುದೇ ಉಡುಪು ಗುರುತನ ತಗೊಂಬರಂಗೆ ಆಗಿಲ್ಲ ಶಾಲೆಗೆ ಅಂತ. ನನ್ನ ಸಹೋದ್ಯೋಗಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ವೀರೇಶ್. ವೆರಿ ಗುಡ್ ಮಾರ್ನಿಂಗ್ ಹರೀಶ್. ಏನಿದು ಬೆಳವಣಿಗೆ, ಯಾವ ತರದ ಮನಸ್ಥಿತಿ ಇದು, ಏನಾಗ್ತಿದೆ ಅಲ್ಲಿ? ಹೌದು ಹರೀಶ್, ದಿನದಿಂದ ದಿನಕ್ಕೆ ಒಂದ್ ರೀತಿಯಲ್ಲಿ ಹಿಜಾಬ್ ಮತ್ತು ಕೇಸರಿ ವಿವಾದ ತಾರಕ್ಕೆ ಹೇಳ್ತಿರುವಂತದ್ದು. ಇವತ್ತು ಶಿವಮೊಗ್ಗದಲ್ಲೂ ಕೂಡ ಏನು ಎಸ್ಎಸ್ಎಲ್ಸಿಯ ಪೂರ್ವ ಸಿದ್ಧತಾ ಪರೀಕ್ಷೆಗೆ ವಿದ್ಯಾರ್ಥಿನಿ ಬಂದಿದ್ರು. ಆದ್ರೆ ಏನು ಪರೀಕ್ಷೆಗೆ ಬಂದಂತ ವೇಳೆಯಲ್ಲಿ ಅವರು ಬುರ್ಕನ್ನ ಕೂಡ ಧರಿಸ್ಕೊಂಡ್ ಬಂದ್ರು, ಅಂದ್ರೆ ಹಿಜಾಬ್ ಧರಿಸ್ಕೊಂಡ್ ಬಂದಿದ್ರು. ಅದನ್ನ ನಿರಾಕರಿಸಿದಂತ ಶಾಲಾ ಶಿಕ್ಷಕರು ಅವ್ರನ್ನ ಹೊರಗೆ ಕಳಿಸುವಂತ ಪ್ರಯತ್ನ ಮಾಡಿದ್ರು. ಆಗ ಅವರು ಪರೀಕ್ಷೆಯನ್ನ ಬಹಿಷ್ಕಾರ ಮಾಡಿ ಅವರು ಶಾಲೆಯಿಂದ ಹೊರಗೆ ಹೋಗಿರುವಂತದ್ದು. ಮತ್ತೊಂದು ಇದು ಶಿವಮೊಗ್ಗದ ಮೇನ್ ಮಿಡ್ಲ್ ಸ್ಕೂಲ್ ನಲ್ಲಿ ನಡೆದಿರುವಂತ ಘಟನೆ ಆಗಿರುವಂತದ್ದು. ಮತ್ತೆ ಇನ್ನೂ ಒಂದು ಶಾಲೆಯಲ್ಲೂ ಕೂಡ ಅದೇ ರೀತಿಯಾಗಿ ನಡೆದಿರುವಂತದ್ದು. ಅಂದ್ರೆ ಅಲ್ಲಿಗೆ DDP ಅವರು ಸ್ಥಳಕ್ಕೆ ಭೇಟಿ ನೀಡಿ ಅವ ವಿದ್ಯಾರ್ಥಿಗಳನ್ನ ಮನವೊಲಿಸುವಂತ ಕೆಲಸ ಕೂಡ ಮಾಡಿದ್ರು. ಆದ್ರೆ ವಿದ್ಯಾರ್ಥಿನಿಯರಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಈ ರೀತಿ ಹಿಜಾಬ್ ಧರಿಸ್ಕೊಂಡು ಕೋರ್ಟ್ ಕೂಡ ಕಡಖಂಡಿತವಾಗಿ ಕೇಸರಿ ಶಾಲೆಗಳು ಮತ್ತೆ ಹಿಜಾಬ್ ಅನ್ನು ಯಾರು ಕೂಡ ಧರಿಸಬಾರ್ದು ಅಂತ ಹೇಳ್ತಾ ಇದ್ರು ಕೂಡ, ಇವತ್ತು ಕೂಡ ಈ ವಿದ್ಯಾರ್ಥಿನಿಯರು ಹಿಜಾಬ್ ಅನ್ನ ಧರಿಸಿಕೊಂಡು ಬಂದು ಎಕ್ಸಾಮ್ ಅನ್ನು ಕೂಡ ಬಹಿಷ್ಕಾರ ಮಾಡಿ ಹೋಗಿರುವಂತದ್ದು. ಈಗ ಅಲ್ಲಿದ್ದಂತ ವಿದ್ಯಾರ್ಥಿಗಳನ್ನು ಕೂಡ ಮನವೊಲಿಸಲು ಶಾಲೆ ಶಿಕ್ಷಕರೇ ಮನವೊಲಿಸೋ ಪ್ರಯತ್ನ ಮಾಡಿದ್ರ ಅಥವಾ ಬೇರೆ ಅಧಿಕಾರಿಗಳು ಬಂದಿದ್ರ? DDP ಅವರು ಕೂಡ ಸ್ಥಳಕ್ಕೆ ಶಾಲೆಗೆ ಬಂದು ಅವರನ್ನು ಮನವೊಲಿಸುವಂತ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ 13 ವಿದ್ಯಾರ್ಥಿನಿಯರು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನ ಬಹಿಷ್ಕಾರ ಮಾಡಿ ಅವರು ತೆರಳಿರುವಂತದ್ದು. ಮತ್ತೊಂದು ಶಾಲೆಯಲ್ಲಿ ಇದೇ ತರ ಏನು ಹಿಜಾಬನ್ನ ಧರಿಸಿಕೊಂಡು ಬಂದಂತ ವಿದ್ಯಾರ್ಥಿನಿಯರನ್ನ ಮನವೊಲಿಸುವ ಕೆಲಸವನ್ನ DDP ಮಾಡ್ತಿದ್ದಾರೆ ಹರೀಶ್. ಓಕೆ, ಬಟ್ ಈಗ ಎಕ್ಸಾಮ್ ಕೂತ್ರ ಇಲ್ವಾ ಫೈನಲ್? 13 ವಿದ್ಯಾರ್ಥಿನಿಯರು ಬಹಿಷ್ಕಾರ ಮಾಡಿ ಅವರು ವಾಪಸ್ ಹೋಗಿದ್ದಾರೆ ಹರೀಶ್. ಓಕೆ, ಬಟ್ ಅಂದ್ರೆ ಯಾರೋ ಪೇರೆಂಟ್ಸ್ ಬಂದಿದ್ದಾರೆ ಅಥವಾ ಯಾರೋ ಒಂದು ಗುಂಪು ಬಂದಿದ್ದಾರೆ ಅವ್ರ ಹಿಂದೆ, ಅವ್ರಿಗೆ ಏನೋ ಸಪೋರ್ಟ್ ಮಾಡ್ತಿದ್ದಾರೆ ಆಚೆ, ಆ ತರದ ಏನಾದ್ರು ಇದೆಯಾ ಆತರ ಇಲ್ವಾ? ಆ ತರ ಏನಿಲ್ಲ ಹರೀಶ್. ಆದ್ರೆ ಅವ್ರು ಹಿಜಾಬ್ ಅನ್ನ ಧರಿಸ್ಕೊಂಡ್ ಬಂದ ಹಿನ್ನೆಲೆಯಲ್ಲಿ ಶಿಕ್ಷಕರು ಅವ್ರನ್ನ ಅಂದ್ರೆ ಹಿಜಾಬ್ ತೆಗೆದು ಒಳಗೆ ಬರಬೇಕು, ಶಾಲಾ ಒಳಗೆ ಬರಬೇಕು ಅನ್ನೋ ಒಂದು ಸೂಚನೆ ಕೊಟ್ಟು. ಹೇಗಿತ್ತು ಮೊದ್ಲು ಈ ಹಿಜಾಬ್ ಗಲಾಟೆ ಬಿಟ್ಬಿಡು, ಒಂದ್ 2 ತಿಂಗಳು ಡಿಸೆಂಬರ್ ಮುಂಚೆ ಹೇಗಿದ್ರು ಅವರೆಲ್ಲ? ಎಲ್ಲ ಯಥಾಸ್ಥಿತಿಯಲ್ಲಿ ಇದ್ರು. ಅಂದ್ರೆ ಶಾಲೆಗೆ ಬರುವ ಮುನ್ನ ಹಕ್ಕು ಬರ್ತಾ ಇದ್ರು, ಶಾಲೆ ಒಳಗ್ ಬಂದಾಗ ಎಲ್ಲ ಹಿಜಾಬ್ ಅನ್ನ ತೆಗೆದು ಬರ್ತಾ ಇದ್ರು. ಅಂದ್ರೆ ಈ ತರದ ಪ್ರಕರಣಗಳು ಯಾವ್ದು ಕೂಡ ಹಿಂದೆ ನಡೆದಿರ್ಲಿಲ್ಲ. ಆದ್ರೆ ಈಗ ಏನ್ ಹೊಸ ವಿವಾದ ಸೃಷ್ಟಿ ಆಗಿದೆ, ಕೋರ್ಟ್ ಕೂಡ ಸೂಚನೆ ಕೊಟ್ಟಿದೆ ಅಂದ್ರೆ ಹಿಜಾಬ್ ಅನ್ನ ತೆಗೆದುಕೊಂಡು ಬರ್ಬೇಕು, ಕೇಸರಿ ಶಾಲನ್ನ ತೆಗೆದು ಶಾಲಾ ಆವರಣದೊಳಗ್ ಬರ್ಬೇಕು ಅನ್ನೋ ಒಂದು ಸ್ಟ್ರಿಕ್ಟ್ಲಿ ಆಕ್ಷನ್ ಅನ್ನ ಕೋರ್ಟ್ ತೆಗೆದುಕೊಂಡಿರುವಂತದ್ದು. ಇದ್ರ ನಡುವೆ ಕೂಡ ಇವರು ವಿಜಾಬನ್ನ ಧರಿಸಿಕೊಂಡ ಹಿನ್ನೆಲೆಯಲ್ಲಿ ಶಿಕ್ಷಕರು ನಮಗೆ ಶಿಕ್ಷಣ ಸಿಗದೇ ಇರೋ ಪರವಾಗಿಲ್ಲ, ಎಕ್ಸಾಮ್ ಬರೀದೇ ಇರೋ ಪರವಾಗಿಲ್ಲ, ನಾವ್ ಹಿಜಾಬ್ ಹಾಕೊಂಡ್ರೆ ಬರಿತೀವಿಲ್ಲ ಬರೀಯಲ್ಲ ಅನ್ನೋ ಮನಸ್ಥಿತಿನ ಈಗ? ಹೌದು ಹರೀಶ್, ಅದೇ ರೀತಿಯಲ್ಲಿ ವಿದ್ಯಾರ್ಥಿನಿಯರು ಒಂದ್ ರೀತಿಯಲ್ಲಿ ಶಿವಮೊಗ್ಗದಲ್ಲಿ ವರ್ತಿಸ್ತಿರುವಂತದ್ದು. ಕೆಲವರು ವಾಪಸ್ ಹೋದ್ರೆ ಮನೆಗೆ ಆರಾಮಾಗಿ 13 ಜನ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನ ಬಹಿಷ್ಕಾರ ಮಾಡಿ ಅವ್ರ ಮನೆಗೆ ವಾಪಸ್ ಹೋಗಿದ್ದಾರೆ. ಥ್ಯಾಂಕ್ ಯು ವೀರೇಶ್, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದಕ್ಕೆ. ಅವತ್ತಲ್ಲಿ DC ಕಚೇರಿ ಮುಂದೆ ನಿಂತು ಹೇಳಿದ್ರು ಈ ಹೆಣ್ಮಗಳು, ಅಂದ್ರೆ ಶಾಸಕಿ, ನಾನು ಕಲಾಪಕ್ಕೆ ಹಿಜಾಬ್ ಹಾಕೊಂಡೇ ಹೋಗ್ತೀನಿ ಅಂತ. ಇವತ್ತು ಅದೇ ತರ ಬಂದಿದ್ದಾರೆ, ಹಿಜಾಬ್ ಧರಿಸಿ ಕಲಾಪಕ್ಕೆ ಬಂದ್ರು ಶಾಸಕಿ ಖನೀಸ್ ಫಾತಿಮಾ, ಕಲಬುರಗಿ ಭಾಗದ ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಶಾಸಕಿಯವರು. ಬ್ರೇಕಿಂಗ್ ನ್ಯೂಸ್. ಮುನಪ್ಪ ನನಗೆ ನೆನಪಿದೆ, ಧೈರ್ಯ ಆದ್ರೆ ನಾನು ತಡಿಲಿ ಅಂದಿದ್ರು ಶಾಸಕಿ. ಅದ್ರ ತರನೇ ಹಿಜಾಬ್ ಹಾಕೊಂಡು ಬಂದ್ರು ಕಲಾಪಕ್ಕೆ. ಈ ಹಿಂದೆಯೂ ಕೂಡ ಕಲಾಪಕ್ಕೆ ಹಿಜಾಬ್ ಧರಿಸಿ ಬರ್ತಿದ್ರು ಶಾಸಕಿ. ಈಗಲೂ ಕೂಡ ಕಲಾಪಕ್ಕೆ ಹಿಜಾಬ್ ಅನ್ನ ಹಾಕೊಂಡು ಬಂದಿದ್ದಾರೆ, ಧೈರ್ಯ ಎದುರು ತಡೀಲಿ ಅಂತ ಹೇಳಿದ್ರು. ಈಗ ಬಂದಿದ್ದಾರೆ, ಕಲಾಪದಲ್ಲಿ ಇದ್ದಾರೆ, ಕಲಬುರಗಿ ಉತ್ತರ ಭಾಗದ ಶಾಸಕಿ. ಹಾ, ಬರ್ತಿದ್ದಾರೆ, ನೀವು ನೋಡ್ತಿರುವಂತಹ ದೃಶ್ಯ. ಅವರು ಕಲಬುರಗಿ ಉತ್ತರ ಕ್ಷೇತ್ರದ ಕಾಂಗ್ರೆಸ್ನ ಶಾಸಕಿ ಖನೀಸ್ ಫಾತಿಮಾ. ಕ್ರಮಶಃ 27 ಲಾಖ್ 14 ಹಜಾರ್ ಶಾಸಕಿ ಖನೀಸ್ ಫಾತಿಮಾ ಅವರಿಗೆ ಗುರುತು ಕೊಟ್ಟಂತಹ ಜಾಗದಲ್ಲಿ ಕೂತಿದ್ದಾರೆ. ಅವರು ಹಿಜಾಬ್ ಅನ್ನು ಹಾಕೊಂಡು ಹೋಗ್ತೀನಿ, ಧೈರ್ಯ ಆದ್ರೂ ತಡೀಲಿ ಎಂದಿದ್ರು. ಬಂದಿದ್ದಾರೆ ವಿಧಾನಸೌಧ, ಕಲಾಪದಕ್ಕೆ ಅಟೆಂಡ್ ಮಾಡಿದ್ದಾರೆ, ನೇರವಾಗಿ ಕಲಾಪದಲ್ಲಿ ಕೂತಿದ್ದಾರೆ. ದೊಡ್ಡ ಪ್ರೊಟೆಸ್ಟ್ ನಡೆದಿತ್ತು ಕಲಬುರಗಿಯ DC ಕಚೇರಿ ಮುಂದೆ. 100,000 ಗಟ್ಟಲೆ ಜನ ಬಂದಿದ್ರು, ಅವತ್ತು ಹಿಜಾಬ್ಗೆ ಒತ್ತಾಯಿಸಿದ್ರು. ಅವಾಗಲೂ ಕೂಡ ಆಕ್ರೋಶ ಭರಿತರಾಗಿ ಖನೀಸ್ ಅವರು ಮಾತಾಡಿದ್ರು.
ಜೊತೆಗೆ ನಾನು ಇದ್ರ ಪರ ನಿಲ್ತೀನಿ, ಸದನಕ್ಕೂ ಹಾಗೆ ಹೋಗ್ತೀನಿ, ಧೈರ್ಯ ಎದುರು ತಡೀಲಿ ನನ್ನ ಅಂತ ಹೇಳಿದರು. ಇವತ್ತು ಹಿಜಬ್ಬನ್ನು ಧರಿಸಿ ಕಲಾಪಕ್ಕೆ ಬಂದಿದ್ದಾರೆ. ಕನೀಸ್ ಮೇಡಮ್, ಮಾನ್ಯ ಶಾಸಕರು, ಕಲಬುರಗಿ ಉತ್ತರ ಕ್ಷೇತ್ರ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋದಿಂದ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರ್ನಿಂಗ್ ಕೃಷ್ಣ. ಗುಡ್ ಮಾರ್ನಿಂಗ್ ಹರೀಶ್. ಸದನದ ರಿವಾಜ್ ಏನು? ಈಗ ಮೇಡಮ್ ಬಂದಿದ್ದಾರೆ, ಏನು ಪ್ರಾಬ್ಲಮ್ ಇಲ್ವಾ? ಯಾರೇನು ಮಾತಾಡಿಲ್ವಾ ಹರೀಶ್? ಈಗ ಯಾರು ಕೂಡ ಮಾತಾಡಲಿಲ್ಲ, ಯಾಕಂದ್ರೆ ವಿಧಾನಸಭೆ ನಡೀತಿದೆ, ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ರಾಜ್ಯಪಾಲರು ಕೂಡ ಭಾಷಣವನ್ನ ಮಾಡ್ತಿದ್ದಾರೆ. ಮತ್ತೆ ಮುಖ್ಯವಾಗಿ ಏನು ಮಾತುಗಳು ಕೂಡ ಅವ್ರನ್ನ ಏನು ತಡೆಯುವಂತಹ ಒಂದು ಕೆಲಸವನ್ನು ಕೂಡ ಮಾಡಿಲ್ಲ. ಯಾಕಂದ್ರೆ ಈಗಾಗಲೇ ಒಂದು ಮಹಿಳಾ ಶಾಸಕಿ ಒಂದು ಸವಾಲನ್ನ ಹಾಕಿದ್ರು ಸರ್ಕಾರಕ್ಕೆ, ಯಾರು ತಡಿದಾರೆ ನೋಡೋಣ, ನಾನು ಹಿಜಾಬನ್ನ ಧರಿಸ್ಕೊಂಡೇ ಹೋಗ್ತೀನಿ ಒಂದು ಮಾತನ್ನು ಕೂಡ ಹೇಳಿದ್ರು. ಅದರಂತೆ ಈಗ ಹಿಜಾಬನ್ನ ಧರಿಸ್ಕೊಂಡೇನೆ ಅವರು ಈಗ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತೆ ಎಂದಿನಂತೆ ಸದಸ್ಯರ ಜೊತೆಗೂ ಕೂಡ ಅವರು ಪಾಲ್ಗೊಂಡಿರುವಂತದ್ದು, ಮತ್ತೆ ಅವರ ಕರ್ತವ್ಯದಲ್ಲೂ ಕೂಡ ತಿಳ್ಕೊಂಡಿರುವಂತದ್ದು. ಮತ್ತೆ ಈಗಾಗಲೇ ಅಧಿವೇಶನ ನಡೆಯುವಂತ ಕಾರಣಕ್ಕೋಸ್ಕರವಾಗಿ ಯಾವುದೇ ರೀತಿಯಂತ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಇಲ್ಲೊಂದ್ ಕಡೆ ಸರ್ಕಾರ ಈಗ ಪೊಲೀಸ್ ಆಗಿರ್ಬೋದು ಮತ್ತೆ ಮಾರ್ಷಲ್ಗಳಾಗಿರ್ಬೋದು ಆ ಶಾಸಕಿ ಬಂದಂತ ಸಂದರ್ಭದಲ್ಲಿ ಅವರನ್ನ ಪ್ರಶ್ನೆ ಮಾಡುವ ಒಂದು ಕೆಲಸವನ್ನು ಕೂಡ ಮಾಡಿಲ್ಲ. ಹೀಗಾಗಿ ಈ ಮೂಲಕವಾಗಿ ಒಂದು ರೀತಿ ಸರ್ಕಾರಕ್ಕೆ ಒಂದು ಸಿಡ್ಡು ಹೊಡೆಯುವ ಒಂದು ಕೆಲಸವನ್ನ ಈ ಒಂದು ಫೈನಲಿ ಒಂದು ಸದನಕ್ಕೆ ಬಾಸ್ ಯಾರು ಅಂದ್ರೆ ಅಫ್ಕೋರ್ಸ್ ಸಭಾಪತಿಗಳು. ಎನಿ ಅಲ್ಲಿಂದ ಏನಾದ್ರೂ ಮಾಹಿತಿ ಬಂತ, ಆತರದ ಏನಾದ್ರು ನಡೀತಾ ಏನು ಇಲ್ವಾ? ಹರೀಶ್, ಸದ್ಯಕ್ಕಂತೂ ಗವರ್ನರ್ ಸ್ಪೀಚ್ ಅನ್ನ ಮಾಡ್ತಿದ್ದಾರೆ, ಅದಕ್ಕೋಸ್ಕರವಾಗಿ ಸದಸ್ಯರು ಬಂದಂತ ಸಂದರ್ಭದಲ್ಲಿ ಯಾರು ಕೂಡ ಪ್ರಶ್ನೆಯನ್ನ ಮಾಡಿಲ್ಲ. ಆದ್ರೆ ಎಂದಿನಂತೆ ಬೇರೆ ಬೇರೆ ದಿನಗಳಲ್ಲಿ ಅಧಿವೇಶನ ಮಾಡಿದಂತ ಸಂದರ್ಭದಲ್ಲಿ ಸಭಾಪತಿ ಅವರಿಗೆ ಗಮನಕ್ಕೆ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಪ್ರಶ್ನೆ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಸದ್ಯಕ್ಕಂತೂ ಸಭಾಪತಿ ಅವರ ಸಭಾಧ್ಯಕ್ಷರಾಗಿರ್ಬೋದು ಮತ್ತೆ ಸಭಾಪತಿಗಳಿಗೆ ಗಮನಕ್ಕೆ ಈ ಒಂದು ವಿಚಾರ ಬಂದಿಲ್ಲ. ಆದ ಕಾರಣಕ್ಕೋಸ್ಕರವಾಗಿ ಇದೀಗ ಏನು ಮಹಿಳಾ ಶಾಸಕಿ ಅವರು ಇದೀಗ ಏನು ಸದನದಲ್ಲಿ ಪಾಲ್ಗೊಂಡಿದ್ದಾರೆ, ಸದನದಲ್ಲಿ ಕುಳಿತುಕೊಂಡು ರಾಜ್ಯಪಾಲರ ಭಾಷಣವನ್ನ ಕೇಳ್ತಾ ಇರುವಂತದ್ದು, ಮತ್ತೆ ಇನ್ನೇನು ಅರ್ಜೆಂಟ್ ಕೂಡ ಆಗಿದೆ, ಇನ್ನು ಕೆಲವೇ ಹೊತ್ತಿನಲ್ಲಿ ಹೊರಗೆ ಬರ್ತಾರೆ. ಇಂತಹ ಸಂದರ್ಭದಲ್ಲಿ ಅವ್ರನ್ನ ನೋಡಿದಂತ ಸಂದರ್ಭದಲ್ಲಿ ಅವ್ರನ್ನ ಪ್ರಶ್ನೆ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಸದ್ಯಕ್ಕಂತೂ ಈಗ ಈ ಒಂದು ವಿಚಾರ ಸಭಾಧ್ಯಕ್ಷರಿಗೆ ಯಾವುದೇ ವಿಚಾರ ಗೊತ್ತಾಗಿಲ್ಲ. ಏನ್ ಮೆಸೇಜ್ ಪಾಸ್ ಮಾಡ್ತಿದ್ದಾರೆ ಇದರಿಂದ ಮೇಡಮ್? ಹರೀಶ್, ಈಗಾಗಲೇ ಏನು ಹಿಜಾಬ್ ವಿಚಾರವಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ರಾಜ್ಯ ಮಟ್ಟದಲ್ಲಿ. ಈ ಮೂಲಕವಾಗಿ ಸರ್ಕಾರ ಏನು ಹಿಜಾಬ್ ಅನ್ನ ವಿರೋಧವನ್ನು ಮಾಡ್ತಿದ್ದಾರೆ, ಅಂದ್ರೆ ಹಿಜಾಬ್ ಧರಿಸಬಾರ್ದು ಅನ್ನುವಂತ ಏನು ಸೂಚನೆಯನ್ನು ಹೊರಡ್ತಿದೆ. ಅದಕ್ಕೆ ತಿರುಗೇಟು ಕೊಡುವಂತ ನಿಟ್ಟಿನಲ್ಲಿ ಒಂದ್ ರೀತಿ ಮೆಸೇಜ್ ಅನ್ನ, ಅಂದ್ರೆ ನಾವು ಹಿಜಾಬ್ ಅನ್ನ ಧರಿಸ್ಕೊಂಡೇನೆ ನಾವು ಹೋಗ್ತೀವಿ, ಎಲ್ಲೇ ಕೂಡ ತಡ್ಕೊಳ್ತೀವಿ. ಈಗ ನಮ್ಮ ಸಂಸ್ಕೃತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಅವಾಯ್ಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸಂದೇಶವನ್ನ ಈಗ ಸರ್ಕಾರಕ್ಕೆ ಕೊಡ್ತಿರುವಂತದ್ದು. ಮತ್ತೆ ಸರ್ಕಾರ ಕೂಡ ಈ ಒಂದು ವಿಚಾರದಲ್ಲಿ ಒಂದ್ ಕಡೆ ಈಗ ಸದನ ನೀಡುವಂತ ಕಾರಣಕ್ಕೋಸ್ಕರವಾಗಿ ಮೌನವನ್ನ ವಹಿಸಿದೆ. ಯಾಕಂದ್ರೆ ಈಗಾಗಲೇ ಈಗ ಮುಖ್ಯವಾಗಿ ಕೋರ್ಟ್ ನಲ್ಲಿ ವಿಚಾರಣೆ ಆಗ್ತಿರುವಂತ ಕಾರಣಕ್ಕೋಸ್ಕರವಾಗಿ ಈ ಒಂದು ವಿಚಾರದಲ್ಲಿ ಒಂದ್ ರೀತಿ ಮೌನ ತಾಳಿರುವಂತದ್ದು ಸರ್ಕಾರ. ಹರೀಶ್, ಈಗ ಅಧಿವೇಶನದಲ್ಲಿ ಯಾಕಂದ್ರೆ ಜನ ಅಧಿವೇಶನ ನೋಡ್ತಿರ್ತಾರೆ, ಜನನಾಯಕರೇನು, ಜನಪ್ರತಿಗಳು ಏನ್ ಮಾಡ್ತಿದ್ದಾರೆ, ಸರ್ಕಾರ ಏನ್ ಮಾಡುತ್ತೆ ನೋಡ್ತಿದ್ದಾರೆ, ಅಲ್ಲೇನಾದ್ರೂ ಅದಕ್ಕೆ ತಡೆ ಹಾಕೋ ಪ್ರಯತ್ನ ಮಾಡ್ತಾರಾ? ವಾಟ್ ನೆಕ್ಸ್ಟ್? ಹರೀಶ್, ಸದ್ಯಕ್ಕಂತೂ ಈಗ ಅಧಿವೇಶನ ಮುಕ್ತ ಅಂದ್ರೆ ಅಡ್ಜನ ಆಗಿದೆ. ಈಗ ಗವರ್ನರ್ ಹೊರಗಡೆ ಬರ್ತಾ ಇದ್ದಾರೆ, ಬಹುಶಃ ಈಗ ಸಭಾಧ್ಯಕ್ಷರು ಈ ಒಂದು ವಿಚಾರಕ್ಕೆ ನೋಡಿದಂತ ಸಂದರ್ಭದಲ್ಲಿ ಅವ್ರನ್ನ ಪ್ರಶ್ನೆ ಮಾಡಬಹುದು. ಆದ್ರೆ ಸದ್ಯಕ್ಕಂತೂ ಆ ರೀತಿಯಾದಂತ ಯಾವುದೇ ರೀತಿಯಾದ ಬೆಳವಣಿಗೆ ಇಲ್ಲ. ಎಂದಿನಂತೆ ಏನು ಈಗ ಅಧಿವೇಶನ ಶುರು ಆಯ್ತು ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಂದ್ರೆ ಅವ್ರ ಜೊತೆಗೆ ಬೇರೆ ಬೇರೆ ಕಾಂಗ್ರೆಸ್ ನ ಬೇರೆ ಬೇರೆ ಶಾಸಕರು ಕೂಡ ಅವ್ರ ಜೊತೆಗೆ ಇರುವಂತ ಕಾರಣಕ್ಕೋಸ್ಕರವಾಗಿ ಲೆಟ್ಸ್ ವೇಟ್ ಅಂಡ್ ವಾಚ್ ಏನೇನು ನಡೆಯುತ್ತೆ ಅಂತ. ಥ್ಯಾಂಕ್ ಯು ಕೃಷ್ಣ, ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ. ಲೆಟ್ಸ್ ಗೋ ಬ್ಯಾಕ್ ಶಿವಮೊಗ್ಗ ಸ್ಟೋರಿ. ಈಗ ವಿಶ್ವಾಸ ಬರ್ತದೆ ನಿಮಗೆ ತೋರ್ಸಕ್ಕೆ ಹೋಗ್ತೀವಿ ನಾವು. ಅಲ್ಲಿ ಹೆಣ್ಮಕ್ಳು ನಾವು ಬರೆಯಲ್ಲ, ಹಿಜಬ್ ಕೊಟ್ಟರೆ ಮಾತ್ರ ನಾವು ಪರೀಕ್ಷೆ ಬರಿತೀವಿ, ಅಂದ್ರೆ ಪರೀಕ್ಷೆನೇ ಬರೆಯಲ್ಲ ನಾವು ಅಂತ ಮಕ್ಕಳು ವಾಪಸ್ ಹೊರಟಿದ್ದಾರೆ 13 ಜನ ವಿದ್ಯಾರ್ಥಿಗಳು. ಬ್ರೇಕಿಂಗ್ ನ್ಯೂಸ್. ಶಿವಮೊಗ್ಗದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ, ಹಿಜಬ್ ಬುರ್ಕಾ ಧರಿಸಿ ಬಂದಿದ್ರು 13 ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಬೇರೆ ಕೊಠಡಿಯಲ್ಲಿ ಕೂರಿಸಿದ್ರು ಶಿಕ್ಷಕರು. ನಾವು ಹಿಜಬ್ ಇಲ್ಲದೆ ಪರೀಕ್ಷೆ ಬರೆಯಲ್ಲ ಅಂತ ಬಹಿಷ್ಕಾರ ಮಾಡಿದ್ದಾರೆ, ಮನೆ ಕಡೆ ಹೊರಟಿದ್ದಾರೆ ಅಂತ. ಪರೀಕ್ಷೆ ಬೇಡ ಬೇಡ ನಮಗೆ ಅಂತ ಆ ಎಲ್ಲ ಹೆಣ್ಮಕ್ಳು. ನೀವು ನೋಡ್ತಿರುವಂತಹ ದೃಶ್ಯ, ಆ ಎಲ್ಲ 13 ಜನ ವಿದ್ಯಾರ್ಥಿನಿಯರು ಹೊರಟಿದ್ದಾರೆ. ಎಡದಾಗ ಹೇಳ್ಬಿಡ್ತೀನಿ ಈಗ.
ನೋಡ್ತಿರುವಂತ ದೃಶ್ಯ, ಎಲ್ಲಾ ಹೆಣ್ಮಕ್ಳು ಕೂಡ ಶಾಲೆಯಿಂದ ಆಚೆ ಮನೆಗೆ ಹೋಗಿದ್ರು, ಬಹಿಷ್ಕಾರ ಮಾಡಿ ಈಗ ಪೇರೆಂಟ್ಸ್ ಜೊತೆ ಮತ್ತೆ ಬಂದಿದ್ದಾರೆ ಅನ್ನೋ ಮಾಹಿತಿ. ಹಿಜಬ್ ಅನ್ನು ಧರಿಸಿ ಪರೀಕ್ಷೆ ಬರಿತೀವಿ ಇಲ್ಲಾಂದ್ರೆ ಪರೀಕ್ಷೆ ಬರೆಯಲ್ಲ ನಾವು ಅಂತ ಪಟ್ಟು ಹಿಡಿದಿದ್ರು ಈ 13 ಜನ ವಿದ್ಯಾರ್ಥಿಗಳು. ಶಿವಮೊಗ್ಗದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇವತ್ತು. ಅವರೆಲ್ಲರೂ ಬಂದರು, ಆದರೆ ಕೋರ್ಟ್ ಮೌಖಿಕ ಸೂಚನೆ ಇರೋದ್ರಿಂದ ಅವರು ತೆಗೀರಿ ಅಂತ ಹೇಳಿದ್ರು, ತೆಗೀಲಿಲ್ಲ, ಇನ್ನೊಂದು ಕೋಟೆಯಲ್ಲಿ ಕೂರಿಸಿದ್ರು. ಅದಾದಮೇಲೆ ಅವ್ರು ಬರೆಯಲ್ಲ ಅಂತ ಅವ್ರು ಪಟ್ಟು ಹಿಡಿದಿದ್ದಾರೆ, ಇವರು ಅವಕಾಶ ಕೊಡಲ್ಲ ಹೈಕೋರ್ಟ್ನ ಸೂಚನೆ ಅಂತ ಇವರು ಹೇಳಿದ್ರು. ಆಮೇಲೆ ಹೊರಟಿದ್ರು, ಈಗ ಮತ್ತೆ ಪೇರೆಂಟ್ಸ್ ಜೊತೆ ಬಂದಿದ್ದಾರೆ, ಅಲ್ಲೇನಾಗ್ತಿದೆ ಅಂತ ಒಂದಷ್ಟು ಅಪ್ಡೇಟ್ಸ್ ಕೊಡ್ತಾ ಇದ್ರು. ಕೊಪ್ಪಳದ ಮೌಲಾನಾ ಆಜಾದ್ ಸರ್ಕಾರಿ ಶಾಲೆಗೆ ಹಿಜಬ್ ಅನ್ನು ಧರಿಸಿ ಬಂದರು ವಿದ್ಯಾರ್ಥಿನಿಯರು. ಶಿಕ್ಷಕರು ಮನವಿ ಮಾಡಿದ್ರು ಕೂಡ ಹಿಜಬ್ ಅನ್ನು ತೆಗೆದಿಲ್ಲ. ಹಿಜಬ್ ಫಸ್ಟ್ ತೆಗಿಲಿಲ್ಲ, ಅದಾದಮೇಲೆ ಮತ್ತೆ ಮತ್ತೆ ಮನವಿ ಮಾಡಿದ್ರು, ಕೊನೆ ವಿದ್ಯಾರ್ಥಿನಿಯರು ತೆಗೆದ್ರು. ಇದು ಸರ್ಕಾರಿ ಮೌಲಾನಾ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆ, 10ನೇ ತರಗತಿ ಪೂರಕ ಪರೀಕ್ಷೆ ಬರೆಯೋದಕ್ಕೆ ಬಂದಿದ್ರು ವಿದ್ಯಾರ್ಥಿನಿಯರು. ನೀವು ದೃಶ್ಯ ನೋಡ್ತಾ ಇದ್ದೀರಿ, ಇಲ್ಲಿಗೆ ಈ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗ್ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಆದರೆ ನೀವು ನೋಡ್ತಾ ಇರಿ ನ್ಯೂಸ್ 18 ಕನ್ನಡ, ಜಾಲ ನಮ್ಮದು, ಬಲ ನಿಮ್ಮದು.